to the next episode of Anavarna. Myself Vaishnavi Adiga. Today I'm here to conduct an interview of Mr. Hemant Kumar M. Mr. Hemant Kumar M. started his professional with nearly 24 years of eventful experience in monitoring students for various forms of dance, namely Western, Freestyle, Bollywood and Contemporary. Extensive background in arranging large musical dance shows across Karnataka with more than 40,000 students. Highly successful in nurturing young talents to blossom in this field. Can connect excellently with kids and students to bring out the best performances. Recipient of Natya Mayura Award in 2002, recipient of Kala Vismaya Award in 2019. He also have strong entrepreneurship experience. Have independently set up Extreme Dance All Eyes On Us Institute in the heart of Bangalore in 1996 and have so far trained more than 60,000 students in the past 24 years. Associations with prestigious companies such as Infosys, Progen, Wipro, Siemens, Dell, Accenture, Zyme, Airtel, Bosch has been a regular feature to promote and train the employees for their cultural fest time to time. Choreographed Zee Kannada reality show named Kunyona Bara, taking the coveted top honors. Performed in TV channels like Udaya TV, ETV, ZTV, Kannada Kasturi TV. Have performed in more than 400 shows for them. Recipient of Best Actor in Delhi and Kollam for the play Devara Hena in All Over India and National Level Competition in 2004. Recipient of Best Actor in Pune for the play of Ekalavya in All Over India, National Level Competition in 2005. Recipient of Best Actor in Pune for the play of Mohammed bin Tughlaq. Have also shared same platforms with celebrities like Fardeen Khan, Yana Gupta, Mahima Chaudhary, Adnan Sami, Hrithik Roshan, Sukhvinder Singh, Hariharan, SP Balasubramanyam, Shankar Mahadevan, Udit Narayan, later Dr. Rajkumar, late Dr. Vishnuvardhan, Shivraj Kumar, Raghavendra Rajkumar, Puneet Rajkumar, Upendra, Sudeep, Darshan, Vijay Raghavendra, Rakshita, Ramya, Ashita, Chaitra, Guru Kiran, Usha Uttapu, Prabhudeva. He also has been instrumental in single-handedly driving Extreme Dance Institute to a place in Sony show Boogie Woogie on prime time. So let's welcome Hemant sir for this interview. Welcome to the interview, sir. Oh yeah. So, shuru maadana? Yeah, shuru maadana. Okay. Nim dance barokkinta munche nim education qualification heli. Education and BCom madidini. Swalpa nanu modrad swalpa BCom, but still BCom madkondidini. That is my education. Nimige yava gotaitu that dance andre dance nimige ishta athwa ಡ್ಯಾನ್ಸಿಗೆ ನೀವು ಇಷ್ಟ ಅಂತ ನಿಮ್ಗೆ ಯಾವಾಗ ಅನ್ನಿಸ್ತು ದಟ್ ನಾನು ಡ್ಯಾನ್ಸನ್ನು ಬಿಡಬಾರ್ದು ಕಂಟಿನ್ಯೂ ಮಾಡಬೇಕು ಅಂತ? ನನಗೆ ಡ್ಯಾನ್ಸ್ ಅಂದರೆ ಚಿಕ್ಕ ವಯಸ್ಸಲ್ಲಿ ತುಂಬಾ ಇಷ್ಟೈತಿ. ಅಲ್ಲಿ ಮ್ಯೂಸಿಕ್ ಅಂತ ಅಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ದೆ ಎಲ್ಲರೂ ಸರಿ ನಾ ಮ್ಯೂಸಿಕ್ ಅಂತ ಐಟಮ್ಸ್ ಕುಣಿತಾ ಇದೆ. ಸೊ ಹೀಗೆ ಒಂದ್ಸರಿ ಏನಾಯಿತು, ನಮ್ಮ ಅಪ್ಪ ಬಿ ಎಸ್ ಎಲ್ ವರ್ಕ್ ಮಾಡ್ತಾ ಇದ್ರು. ಆವಾಗ ಒಂದು ಫ್ಯಾಮಿಲಿ ಟ್ರಿಪ್ ಇತ್ತು. ಸೊ ನಾವು ಹೋದ್ರು ಫ್ಯಾಮಿಲಿ ಟ್ರಿಪ್ ಹೋದಾಗ ಬಸ್ಸಲ್ಲಿ ಎಲ್ಲರೂ ಅಷ್ಟೇ, ಅಪ್ಪ ಫ್ರೆಂಡ್ಸು ಕೊಲೀಗ್ಸ್ ಅವ್ರ ಮಕ್ಕಳು ಎಲ್ಲ ಹೋಗಿದ್ರು, ನಾವು ಹೋಗಿದ್ರು. ಸೊ ಫಸ್ಟ್ ಡೇ ಲೈಕ್ ಅಲ್ಲಿ ಸುತ್ತಾಗ ಸೆಕೆಂಡ್ ಆಮೇಲೆ ಮಾಡಿದ್ರು ಮ್ಯೂಸಿಕ್ ಆಗಿ ಸ್ಟಾರ್ಟ್ ಮಾಡೋದು. ಯಾವುದು ಆವಾಗ ಫೇಮಸ್ ಸಾಂಗ್ ಅಂದರೆ ಮುಕ್ಕಾಬಲ, ಆ ಸಾಂಗ್ ಫೇಮಸ್ ಮುಕ್ಕಾಬಲ ಸ್ಟಾರ್ಟ್ ಮಾಡಿದ್ರು. ನನಗೆ ಗೊತ್ತಿದೆ ನಾನು ಹಿಂಗೆ ಸೀಟಲ್ಲಿ ಕೂತ್ಕೊಂಡಿದ್ದೀನಿ ಅಂತ ಹೇಳಿ. ಆಮೇಲೆ ಎಲ್ಲರು ನನ್ನ ಹರಿ ಅಂತ ಕರೀತಾರೆ ನಿಟ್ ನೇಮು, ಎಲ್ಲರೂ ಹರಿ ಬಾ ಡಾನ್ಸ್ ಮಾಡು ಅಂತ ನಮ್ಮ ಕಡೆ. ನಾನು ಮಾಡಿದ್ರೆ ಇಲ್ಲ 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 ಏ ಬಾ ಮಾಡು ಅಂತ. ಓಕೆ ಸ್ಟಾರ್ಟ್. ಆವಾಗ ಡಾನ್ಸ್ ಮಾಡಿದ್ರು ಮುಕ್ಕಾಬಲ ಸಾಂಗಿಗೆ, ಆಗಲೇ ಆವಾಗ ಮುಕ್ಕಾಬಲ ಆಯಿತು. ಹಾಗೆ ನನ್ಗೆ ಯಾಕೆ ಮುಕ್ಕಾಬಲ ಅಂತ ಹೇಳಿದ್ರೆ ನನಗೆ ಜಾಸ್ತಿ ನಾನು ತುಂಬಾ ಮಾಡ್ತಾ ಡಾನ್ಸ್ ಮಾಡಿದ್ದು ಅದು. ಆದರೆ ಎಲ್ಲರೂ ಓ ಹುಡುಗ ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತಾರೆ ಅಂತ ಹೇಳಿದ್ದು, ಆ ನೆನಪು ಯಾವತ್ತೂ ಇರುತ್ತೆ. ಆಮೇಲೆ ಓ ಜರ್ನಿ ಮುಗಿಯೋವರೆಗೂ ನಾಲ್ಕು ದಿನ ಟ್ರಿಪ್ ಹೋಗಿದ್ದು,
ಒನ್ ಡೇ ಹೆಂಗಾಯ್ತು ಸೆಕೆಂಡ್ ಡೇ ಹಿಂಗ ಬ್ಯಾಂಗ್ಳೂರ್ ಬರೋರ್ಗೂ ಡಾನ್ಸೇ ಡಾನ್ಸ್ ಫುಲ್ ಡಾನ್ಸ್ ಹಾಗೆ ನನಗೆ ಇದಾಯ್ತು. ಆಗ ನನಗನ್ಸ್ತು ಓಕೆ ಎಸ್. ಆಮೇಲೆ ನಮ್ಮಪ್ಪಗೆ ನಮ್ಮಪ್ಪ ಫ್ರೆಂಡ್ ಕೂಡ ಹೇಳಿದ್ರು ಒಳ್ಳೆ ಟ್ಯಾಲೆಂಟ್ ಇದೆ ಅವನಿಗೆ ಯಾವ್ದು ಕ್ಲಾಸ್ ಹಾಕಿ ಅಂತ. ದೆನ್ ನಾನು ನಾವು ಗಾಂಧಿ ಬಜಾರಲ್ಲಿ ನಮ್ಮ ಬಸವಗುಡಿ ಅಲ್ಲಿ ಇದಿದೆ ಪೊಲೀಸ್ ಸ್ಟೇಷನ್, ಬಸವಗುಡಿ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ಒಂದು ಸ್ಕೂಲ್ ಇದೆ, ಅಲ್ಲಿ ನಮ್ಮ ಗಣೇಶ್ ಕಲಾನಿಕೇತನ ಅಂತ ಒಂದು ಕ್ಲಾಸ್ಗೆ ನನ್ನ ನಮ್ಮಪ್ಪ ಜಾಯಿನ್ ಮಾಡಿದೆ. ನನಗೆ ಡಾನ್ಸ್ ಕ್ಲಾಸ್ ಡಾನ್ಸ್ ಮಾಡ್ತಾರೆ ಕ್ಲಾಸ್ ಅಂದರೆ ಡಾನ್ಸ್ ಸ್ಕೂಲ್ಗೆ ಹೋಗಿ ಅಭ್ಯಾಸ, ಬಟ್ ಈ ಡಾನ್ಸ್ ಕ್ಲಾಸ್ ಅಂತ ಫಸ್ಟ್ ಟೈಮ್ ಹೋಗ್ಬೇಕಾದ್ರೆ ಎಲ್ಲ ನರ್ವಸ್ ಇರುತ್ತಲ್ಲ ಗೊತ್ತಿಲ್ಲ. ಬಟ್ ಅದೇ ನಾವಲ್ಲಿ ಕಲ್ತಿದ್ದವರು ಈಗಿನ ಮಕ್ಕಳು ಏನು ಕಲಿತಿದ್ದಾರೆ ಅದು ಕಂಪ್ಲೀಟ್ ಡಿಫ್ರೆಂಟು. ನಾನು ನೋಡಿದ ತಕ್ಷಣ ಅವ್ರನ್ನ ನನಗೆ ಒಂದು ಸ್ವಲ್ಪ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಡಾನ್ಸ್ ಅವರು, ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ. ಹೋಗ್ತಾ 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 ಅವ್ರು ಹೇಳ್ಕೊಡೋ ರೀತಿ, ಅವ್ರ ಮಾತಾಡೋ ರೀತಿ, ಅವ್ರ ಸ್ಟೈಲು ನನಗೆ ಇದಾಯಿತು. ಎಸ್, ನಾನು ಡಾನ್ಸ್ ಟೀಚರ್ ಆಗಬೇಕು ಅಂತ ಅಲ್ಲಿ ಇದಾಯಿತು. ಐ ಆಮ್ ಟಾಕಿಂಗ್ ಅಬೌಟ್ ದಿಸ್ ವೇ ಬ್ಯಾಕ್ 94 and 95. ಐ ವಾಸ್ ಇನ್ 9th ಸ್ಟ್ಯಾಂಡರ್ಡ್ ಲಾಸ್ಟ್ ಆಲ್ಮೋಸ್ಟ್ ಏನೊಂದು ಲಾಸ್ಟ್ ಒಂದು 2-3 months ಇದ್ದಂಗೆ. ಮೇ ಬಿ ಸೆಪ್ಟೆಂಬರ್ಡು ಅಕ್ಟೋಬರ್ ನಾನು ಜಾಯ್ನ್ ಮಾಡಿಸಿದ್ರು. ಅದು ಚೆನ್ನಾಗಿ ಕಾಣ್ತಾ ಇದೆ ನನಗೆ. ಓಕೆ, ಯಾಕಂದರೆ ನಮಗೆ ಮಿಡ್ ಟರ್ಮ್ ಎಕ್ಸಾಮ್ ಇತ್ತು, ಎಕ್ಸಾಮ್ ಆಗಲಿ ಆಮೇಲೆ ಜಾಯ್ನ್ ಮಾಡಿಸ್ತಿದ್ಬಿಟ್ಟು ಇದು ಮಾಡಿದ್ರು. ಆ ಟೈಮಲ್ಲಿ ನಮಗೆ ಇದು ಮಾಡೋದು ಆಗ್ತಾ ಹೋಗ್ತಾ ಹೋಗ್ತಾ 9th ಪಾಸ್ ಔಟು. ದೆನ್ ಒಂದು ಪ್ರೋಗ್ರಾಮ್ ಕೂಡ ಪರ್ಫಾರ್ಮ್ ಮಾಡಿದ್ರು. ಆ ಪರ್ಫಾರ್ಮಲ್ಲಿ ನಾನು 18 ಡಾನ್ಸ್ ಪರ್ಫಾರ್ಮ್ ಮಾಡಿದೆ ಆ ವರ್ಷದಲ್ಲಿ. ಓಕೆ, ಆ ಪ್ರೋಗ್ರಾಮಲ್ಲಿ ಎಡಿಯ ರಂಗ ಮಂದಿರ ಪ್ರೋಗ್ರಾಮ್ ಇತ್ತು, ಅದರ 18 ಡಾನ್ಸ್ ಮಾಡಿದೆ. ಆವಾಗ ಅಂದ್ಕೊಂಡೆ ಇಟ್ಸ್ ಐ ವಾಂಟ್ ಟು ಬಿ ಅ ಡಾನ್ಸರ್ ಲೈಕ್ ಮೈ ಡಾನ್ಸ್ ಟೀಚರ್, ಆ್ಯಂಡ್ ಈ ಥರ ಎಲ್ಲ ಹೇಳ್ಕೊಡ್ತಾರೆ ಸ್ಟೂಡೆಂಟ್ಗೆ, ನಾನು ಈ ಥರ ಹೇಳ್ಕೊಡ್ಬೇಕು ಅಂದ್ಬಿಟ್ಟು 95 96 ಅಂತ 10th ಇನ್ ಬಿಟ್ವೀನ್ ಅಂತ ಬಿಟ್ಬಿಟ್ಟೆ ಕ್ಲಾಸು. ಆ್ಯಸ್ ಸೂನ್ ಅದ್ ಐ ಫಿನಿಶ್ 96 ನಂದು 10th ಪಾಸ್, ನಂದು ಇನ್ನ ರಿಸಲ್ಟ್ ಬಂದಿಲ್ಲ. ಇಮಿಡಿಯೇಟ್ ಆಗಿ ಐ ಸ್ಟಾರ್ಟೆಡ್ ಮೈ ನೋನ್ ಡಾನ್ಸ್ ಕ್ಲಾಸ್ ಕಾಲ್ಡ್ ಜೆ ಎಂ ಕಲಾನಿಕೇತನ್, ದೇರ್ ಐ ಸ್ಟಾರ್ಟೆಡ್. ಹಾಗ ನನಗೆ ಇಂಟ್ರೆಸ್ಟ್ ಬಂದಿತ್ತು. ನೀವು ಹೇಳಿದ್ರಿ ಡ್ಯಾನ್ಸ್ ಹೀಗೆ ಇಂಟ್ರೆಸ್ಟ್ ಬಂತು ಅಂತ, ಬಟ್ ಪ್ರೊಫೆಷನಲ್ ಆಗಿ ಯಾಕೆ ತಗೊಂಡ್ರಿ ಪ್ರೊಫೆಷನಲ್? ಎಸ್, ನನಗೆ ಮೊದಲಿನೂ ಅಷ್ಟೇ ಸ್ವಲ್ಪ ಓದೋದ್ರಲ್ಲಿ ಹಿಂದೆ. ಓಕೆ, ನನಗೆ ಡಾನ್ಸ್ ಅಂದರೆ ಅಷ್ಟು ಹುಚ್ಚು ಪ್ರಾಣ. ಡಾನ್ಸ್ ಅಂದರೆ ಡಾನ್ಸ್ ನನಗೆ ಏನು ಗೊತ್ತಿರಲಿಲ್ಲ. ಡಾನ್ಸು. ಇದಕ್ಕಿಂತ ಮುಂಚೆ ನನಗೆ ಇಂಟ್ರೆಸ್ಟ್ ಅಂದರೆ ನಮ್ಮಪ್ಪ ಥಿಯೇಟ್ರಲ್ಲಿ ಇದು ಮಾಡೋರು, ಡ್ರಾಮಾ ಎಲ್ಲ ಮಾಡೋರು. ಓಕೆ, ನನಗೆ ಒಂದು ಮೇನ್ ಇನ್ಸ್ಪಿರೇಷನ್ ಅವರು ಡ್ರಾಮಾ ಮಾಡಿದಾಗ ನನಗೂ ಅನಿಸ್ತು ನಾನು ಡ್ರಾಮಾ ಮಾಡಬೇಕು ಅಂತ. ನಮ್ಮ ಸರ್ನೇ ಯಾವಾಗ ಡಾನ್ಸ್ ನೋಡಿದ್ರೆ ನಾವು ಡಾನ್ಸ್ ಆಗಬೇಕು ಅಂತ. ಬಟ್ ನನ್ನ ಡಾನ್ಸ್ ಬರ್ತಾ ಇತ್ತು, ನಾನು ಮಾಡ್ತಾ ಇದ್ದೆ. ಬರ್ತಾ ಇತ್ತು ಅಂದರೆ ತಪ್ಪು, ಅದು ನಾನು ಮಾಡ್ತಾ ಇದ್ದೆ, ಅವ್ರ ಹತ್ರ ನಾನು ಕಲಿತೆ. ಸೊ 96 ನಾನು ಹೇಳಿದೆ ಕ್ಲಾಸ್ ಸ್ಟಾರ್ಟ್ ಮಾಡಿದಾಗ ಅಲ್ಲಿ ಏನಾಯಿತು, ನನಗೆ ಒಬ್ಬ ಸ್ಟೂಡೆಂಟ್ ಬಂದರು. ನನಗೆ ಜೆ ಎಂ ಕಾಲೇಜ್ ನಾನು ಬೋರ್ಡ್ ಹಾಕ್ಬಿಟ್ಟೆ. ನನಗೆ ಏನು ಗೊತ್ತಿಲ್ಲ, ಎಕ್ಸ್ಪೀರಿಯೆನ್ಸ್ ಏನು ನಾನು ನೋಡಿದ್ದೀನಿ ಅಷ್ಟೇ. ಅವ್ರು ಮಾಡ್ತಾ ಇದ್ರೆ ಅವ್ರು ಯಾವ ಥರ ಮಾಡ್ತಾರೆ, ಒಯ್ದು ಹೀಗೆ 1 2 3 4 5 6 7 8 ಈ ಥರ ಸ್ಟೆಪ್ಸು, ಇದು ಬೇಸಿಕ್ ಸ್ಟೆಪ್ಸು, ಹೀಗೆ ಮಾಡಬೇಕು ಅಂತ. ಆಮೇಲೆ ಬೋರ್ಡ್ ಹಾಕಿದಾಯಿತು, ಲೈಕ್ ಬರ್ತಾರೆ ಯಾರೋ ಬರ್ತಾರೆ ಅಂತ. ಒಂದು ವಾರ, ಎರಡು ವಾರ, ಮೂರು ವಾರ, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಬರಲೇ ಇಲ್ಲ ಯಾರು. ಆಮೇಲೆ ಒಂದು ಹುಡುಗ ಜಾಯ್ನ್ ಆದ. ಹಂಗೆ ಹೋಗ್ತಾ ನಮ್ಮ ಮೇಲೆ ನೋಡ್ಕೊಂಡ್ರೆ, ಸರ್ ನಮ್ಮ ಮಗನಿಗೆ ಚಿಕ್ಕವನು ಅವ್ನು ಡಾನ್ಸ್ ಸೇರಿಸ್ಬೇಕು ಅಂತ. ನಾನೇನು ಮಾಡಿದೆ, ಓಕೆ ಮ್ಯಾಮ್ ಕರ್ಕೊಂಬನ್ನಿ. ಸರಿ, ಸ್ಟೂಡೆಂಟು ನಾನು ಎದುರುಗಡೆ ಸ್ಟೂಡೆಂಟ್ ಇದ್ದಾರೆ, ಅವ್ನು ಹೇಳ್ಕೊಡ್ಬೇಕಾರೆ ಫುಲ್ ನನ್ನ ಕೈ ನಡುತ್ತಾ ಇದೆ, ಕಾಲು ನಡುತ್ತಾ ಇದೆ, ನೋಡಿ ಕಲಿಯೋದು ಓಕೆ ಅದು ಬೇರೆ. ನೀನು ಹೇಳ್ಕೊಡ್ಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಎಲ್ಲ ಕ್ವಶನ್ ನೋಡಿ ಕಲಿಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಯಾರಿಗೂ ಭಯ ಆಗುತ್ತೆ. ಏನೇ ಸ್ಟೆಪ್ ಏನೇ ಮಾಡಿದ್ರು ಮೊದಲು ಸರಿ ಮಾಡ್ತೀವಲ್ವಾ ಭಯ. ಓಕೆ, ಆಗಿದ್ದಾಗಿ ಅಂದ್ಬಿಟ್ಟು ಜೈಲಿಗೆ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ರು. ಆಗ ಸ್ಟಾರ್ಟ್ ಆಯಿತು, ಒಬ್ಬ ಬಂದ, ಇಬ್ಬರು ಬಂದರು, ಮೂರು ಜನ ಬಂದರು. ಓಕೆ, ಆ್ಯಂಡ್ ಅದು ಆಗ್ತಿದ್ದಂಗೆ ನಮ್ಮ ಮನೆ ಎದುರುಗಡೆನೆ ಕಾಲೇಜು, ಯಾವುದು MES ಕಾಲೇಜ್ ಸ್ಟಾರ್ಟ್ ಆಯಿತು ನಮ್ಮ ಮನೆ ಎದುರುಗಡೆನೆ. ಅಲ್ಲಿ ಬೋರ್ಡ್ ನೋಡ್ಬಿಟ್ಟು ಆಮೇಲೆ ಅಲ್ಲಿಂದ ಸ್ವಲ್ಪ ಜನ ಬರೋಕ್ಕೆ ಸ್ಟಾರ್ಟ್ ಆದರೆ, ಲೈಕ್ ಹಿಂಗೆ ಒಂದು ಕಾಲೇಜ್ ಫಂಕ್ಷನ್ಗೆ ಹೇಳ್ಕೊಡ್ತೀರಾ ಅಂತ. ಓಕೆ, ದೊಡ್ಡ ಗ್ರೂಪು. ಅದರಲ್ಲಿ ಯಾರು ಗ್ರೂಪಲ್ಲಿ ಬಂದಿದ್ದು ಫಸ್ಟು? ನಮ್ಮ ಅಕ್ಕ ಅವ್ರ ಗ್ರೂಪು. ಓಕೆ, ಅವ್ರಿಗೆ ಅವ್ರಿಗೆ ಸ್ವಲ್ಪ ಹೇಳ್ಕೊಡೋಕೆ ಸ್ಟಾರ್ಟ್ ಮಾಡಿದೆ. ಇನ್ಫ್ಯಾಕ್ಟ್ ನಾನು ಸಿಕ್ಕಾಬಡೆ ಸ್ಟ್ರಿಕ್ಟು ಸಖತ್ ಭಯಕ್ಕೆ ಸ್ಟಾರ್ಟ್ ಮಾಡಿದೆ. ಪಾಪ ಎಲ್ಲರೂ ಹೇಳೋರು ಇಷ್ಟು ಬೈಬಾರ್ದು, ಈ ಥರ ಮಾಡಬಾರ್ದು ಅಂತ. ನನಗೆ ಕರೆಕ್ಟಾಗಿ ಅಡ್ಜಸ್ಟ್ ಇದ್ದಲ್ವಾ, ಆಯರ್ 97 98 ಹಾಗೇ ಕ್ಲಾಸ್ ಮಾಡ್ತಾ ಬಂದೆ. ಆಮೇಲೆ ಯಾರು ಹೇಳಿದ್ರು, ನೋಡಿ ಕಲಾನಿಕೇತನ ಅಂತ ಅವರಲ್ಲಿ ತೊಗೊಂಡಿದ್ದಾರೆ, ನೀವು ಹಂಗೆ ಮಾಡೋಕ್ಕಾಗಲ್ಲ ಅಂತ. ಸೊ ಹೌದಾ, ಸರಿ ಸರಿ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಕಲಾನಿಕೇತನ ಅಂದ್ಬಿಟ್ಟು ಎಕ್ಸ್ಟ್ರೀಮ್ ಅಂತ ಹೇಳಿಟ್ಟೆ. ಓಕೆ, ಕೋಇನ್ಸಿಡೆನ್ಸು ಏನೋ ಗೊತ್ತಿಲ್ಲ, ಎಕ್ಸ್ಟ್ರೀಮ್ ಅಂತ ಇಟ್ಟೆ. ಆಗ ಆಗ್ತಿದ್ದಂಗೆ ನಾನೊಂದು ಟೀಮಿಗೆ ಜಾಯ್ನ್ ಆದೆ.
ಓಕೆ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ ಆಸ್ ವೆಲ್ ಆಸ್ ಇದು ಮಾಡ್ಕೊಂಡು ನನ್ನ ಟೀಮ್ ಜಾಯಿನ್ ಇದೆ ನನ್ನ ಫ್ರೆಂಡು ಹರ್ಷ ಈಸ್ ಅ ಡೈರೆಕ್ಟರ್ ಇನ್ ಮೂವಿ ಫಿಲಮ್ ಈಸ್ ಅ ಕೊರಿಯೋಗ್ರಾಫರ್ ಆ್ಯಂಡ್ ಡೈರೆಕ್ಟರ್ ಆ್ಯಂಡ್ ಅವನು ಸಿಕ್ಕಿ ಹರ್ಷ ಹೇಮಂತ ಏನು ಮಾಡ್ತಿದ್ದೆ ನಾ ಇಲ್ಲಿ ನಿಮ್ಗೆ ನನ್ನ ಜೊತೆ ನನ್ನ ಟೀಮ್ಗೆ ನಮ್ಮದೊಂದು ಸ್ಮಾಲ್ ಟೀಮ್ ಇದೆ ಸರಿ ಓಕೆ ಅವ್ರ ಟೀಮ್ ಒಂದು ಜಾಯ್ನ್ ಇದೆ ನಾವು ಸ್ಟಾರ್ಟ್ ಮಾಡಿದ್ದು ಕಾಂಪಿಟೇಷನ್ಸ್ ಕಾಂಪಿಟೇಷನ್ ಸ್ಟಾರ್ಟ್ ಮಾಡೋದು ಆಮೇಲೆ ಆಟೋಮೆಟಿಕಲಿ ನಮ್ಮ ಕಾಂಪಿಟೇಷನ್ ಸ್ಟಾರ್ಟ್ ಆಗ್ತಿದೆ ಇಮ್ಮಿಡಿಯೇಟ್ ಆಗಿ ಬೇರೆ ನಮ್ಮ ನೋಡೋರೆಲ್ಲ ಓಕೆ ವೈ ಡೋಂಟ್ ಯು ಸ್ಟಾರ್ಟ್ ಆಗ ಪ್ರೊಫೆಷನಲ್ ಗ್ರೂಪ್ ಬಂದ್ಬಿಟ್ಟು ಆ ಗ್ರೂ ಹಂಗೆ ಸ್ಟಾರ್ಟ್ ಆಗೋಯ್ತು ಅವಾಗ ಹೇಗಾಯ್ತು ಅಂತೇಳಿದ್ರೆ ನಾನು ಸ್ವಲ್ಪ ಡೈವರ್ಟ್ ಆಗಕ್ಕೆ ಸ್ಟಾರ್ಟ್ ಆಯಿತು ನನಗೆ ಓದ್ತಾನೆ ಕೆಲಸ ಮಾಡ್ತಾ ಇದ್ದೆ ಮಾರ್ಕೆಟಿಂಗ್ ಮಾಡ್ತಾ ಇದ್ದೆ ಯಾವಾಗ ನಾನು ಮಾರ್ಕೆಟಿಂಗ್ ಅವ್ನು ಹೇಳಿದ ನೋಡಿ ನನ್ನ ಫ್ರೆಂಡೇ ಕಾರಣ ಆಗಿದ್ದೆ ನೋಡು ನೀನು ನನ್ನ ಜೊತೆನೇ ಇದ್ಬಿಡು ನಾನೇನು ಮಾಡ್ತೀನಿ ನೋಡು ಇದನ್ನೇ ಪ್ರೊಫೆಷನ್ ತಗೋ ಅಂತ ಒಂದು ನನಗೆ ಮರಳಿ ಕೇಳಬೇಕು ನಾನು ಹೇಳಿದೆ ಅಮ್ಮ ನಮ್ಮ ಅಪ್ಪ ಅಮ್ಮ ಇವ್ರ ಅಪ್ಪ ಅಮ್ಮ ನಾನು ಡ್ಯಾನ್ಸ್ನೇ ಪ್ರೊಫೆಷನ್ ತಗೋಬೇಕು ಅಂದ್ಕೊಂಡಿದ್ದೀನಿ ಸೊ ನನಗೆ ಇದೆ ಸರ್ ಲೈಕ್ ಮೈ ಪೇರೆಂಟ್ಸ್ ಸೋ ಕೋಆಪರೇಟಿವ್ ಇಸ್ ಲೈಕ್ ಓಕೆ ಬಟ್ ಆದರೆ ನಾಳೆ ದಿವಸ ನೀವು ನನಗೆ ಏನು ಹೇಳಬಾರ್ದು ಲೈಕ್ ನಾವು ನಿಮ್ಮನ್ನು ಒಳ್ಳೆಯ ರೀತಿಯಲ್ಲಿ ಎಜುಕೇಷನ್ ಕೊಟ್ಟು ಒಳ್ಳೆ ರೂಟಲ್ಲಿ ಗೈಡ್ ಮಾಡಿಲ್ಲ ಅಂತ ದೆನ್ ದೇ ಆರ್ ವೆರಿ ಹ್ಯಾಪಿ ದಟ್ ನಾನು ಡಾನ್ಸ್ ಇದು ತಗೊಳ್ತೇನೆ ನಾನು ಐ ಸೆಡ್ ಲೈಕ್ ಓಕೆ ದೆನ್ ಇಟ್ ಸ್ಟಾರ್ಟೆಡ್ ಆವಾಗ ಅವ್ರ ಜೊತೆ ಡಾನ್ಸ್ ಮಾಡಿ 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 ಎಸ್ ಇದನ್ನೇ ನಾನು ಪ್ರೊಫೆಷನ್ ತಗೋಬೇಕು ಇದನ್ನೇ ನಾನು ಕಂಟಿನ್ಯೂ ಮಾಡ್ಕೋಬೇಕು ಅಂತ ಇದು ಮಾಡಿದೆ ಆ ರೈಟ್ ಟೈಮಲ್ಲಿ ನಮ್ಮ ಟೀಮ್ ಹೆಸರು ಇಟ್ಕೊಂಡು ಎಕ್ಸ್ಟ್ರೀಮರ್ಸ್ ಅಂತ ಇಟ್ಕೊಂಡು ಸೊ ನೋಡಿ ಕೋಇನ್ಸಿಡೆನ್ಸ್ ಅಂತ ನಾನು ಜೆ ಎಂ ಕಾರಣಿಕೇತನ ತೆಗ್ದು ಎಕ್ಸ್ಟ್ರೀಮ್ ಅಂತ ಇದ್ದೆ ನೋಡಿದ್ರೆ ನಮ್ಮ ಟೀಮ್ ಹೆಸರು ಎಕ್ಸ್ಟ್ರೀಮರ್ಸ್ ಅಂತ ಬಂತು ಸೊ ದಿ ಆಲ್ರೆಡಿ ಸ್ಟಾರ್ಟೆಡ್ ಓಕೆ ಆ ಟೀಮಲ್ಲಿ ನಾನು ಹೋದೆ ಸೊ ಎಷ್ಟು ಕೋಇನ್ಸಿಡೆನ್ಸ್ ಇದಾಯ್ತು ಅದೇ ಟೈಮಲ್ಲಿ ನಮ್ಮ ಬಿ ಟಿ ಎಂ ಲೇಔಟಲ್ಲಿ ನಾನು ಸ್ವಲ್ಪ ಫೇಮಸ್ ಆಗಬೇಕು ಬಿ ಟಿ ಎಂ ಲೇಔಟಲ್ಲಿ ನಂದು ಒಂದು ಕ್ಲಾಸ್ ಎಸ್ಟಾಬ್ಲಿಷ್ ಡಾನ್ಸ್ ಕ್ಲಾಸಿನ ಚೆನ್ನಾಗಿ ಮಾಡು ಅಂತ ಏನು ಮಾಡೋಕ್ಕೆ ಒಂದು ಫ್ಯಾಮಿಲಿ ಎಂಟ್ರಿ ಕೊಡ್ತು ಅವರು ಮಳೆಯಲ್ಲಿ ಫ್ಯಾಮಿಲಿ ಅವ್ರ ಮಕ್ಕಳು ನನ್ನ ಸ್ಟೂಡೆಂಟ್ ಅವ್ರ ಮಕ್ಕಳು ನಾನು ಅಲ್ಲಿ ಆಗ ಸ್ಟಾರ್ಟ್ ಮಾಡಿದ್ರೆ ನೆಕ್ಸ್ಟ್ ಓಕೆ ಒಂದು ಗ್ರೂಪು ಅವ್ರ ಮನೆಗೆ ಪ್ರೈವೇಟ್ ಕ್ಲಾಸ್ ತಗ ತಗೊಂಡೋಗೋ ಒಂದು ಗ್ರೂಪ್ ಫಸ್ಟ್ ಆ ಗ್ರೂಪಲ್ಲಿ ನನ್ನ ಗ್ರೂಪಲ್ಲಿ ಪ್ರಾಪರ್ ಗ್ರೂಪಲ್ಲಿ ಫಸ್ಟ್ ಡಾನ್ಸ್ ಟೀಮ್ ಹೇಳ್ಕೊಡ್ಬೇಕು ಅಂತ ಹೇಳಿದ್ರೆ ಅವರೇ ಕಾರಣ ಜೈಶ್ರೀ ಅನ್ನೋರಿದ್ದಾರೆ ಅವ್ರ ಫ್ಯಾಮಿಲಿ ಇವಾಗ ಅವರಿಲ್ಲ ಬಟ್ ಆದರೆ ಅವ್ರು ನೆನೆಸ್ಕೋಬೇಕು ನನ್ನ ಲೈಫಲ್ಲಿ ಅವ್ರು ನಾನು ಬರೆಯಲ್ಲ ಸೊ ಅವರು ನನಗೆ ಕೊಟ್ಟರು ಈ ಥರ ಮಾಡು ಹೇಮಂತ್ ಈ ಥರ ನಮ್ಮದು ಮಾಸ್ ಅಂತ ಪ್ರೋಗ್ರಾಮ್ ಇದೆ ಇದರಲ್ಲಿ ಡಾನ್ಸ್ ಮಾಡಿ ನೀವು ಹೇಳ್ಕೊಡಿ ಅಂತ ಸೊ ದೆನ್ ಗಾಟ್ ಮೋರ್ ಇಂಟ್ರೆಸ್ಟೆಡ್ ಓಕೆ ಎಸ್ ಅಂತ ಆಮೇಲೆ ದೇವ್ರು ದೊಡ್ಡವನು ದೇವರು ಹೇಗೆ ದಾರಿ ತೋರಿಸ್ಕೊಂಡ್ರು ಆ ಥರನೇ ಹೋಗ್ತಾ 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 ನಾವು ಐ ಆಮ್ ಹಿಯರ್ ಆ್ಯಂಡ್ ಐ ಹ್ಯಾವ್ ಟೇಕನ್ ಡಾನ್ಸ್ ಇಸ್ ಮೈ ಪ್ರೊಫೆಷನಲ್ ಡಾನ್ಸ್ ಇಸ್ ಮೈ ಬ್ರೆಡ್ ಬಟರ್ ಎವ್ರಿಥಿಂಗ್ ಡಾನ್ಸ್ ಆ ಥರ ಸ್ಟಾರ್ಟ್ ಮಾಡಿದ್ರು ಓಕೆ ಸೊ ನನಗೆ ಗೊತ್ತಿರೋ ಹಾಗೆ ನಿಮ್ಮ ಬಗ್ಗೆ ನೀವು ಫಿಲ್ಮಲ್ಲೆಲ್ಲ ಕೊರಿಯೋಗ್ರಫಿ ಇಂಡಸ್ಟ್ರಿಯಲ್ ಮಾಡಿದ್ದೀರಾ ಅಂತ ಕೇಳ್ಪಟ್ಟೆ ಸೊ ಅದ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಓಕೆ ಫಿಲಮಲ್ಲಿ ಕೊರಿಯೋಗ್ರಫಿ ಮಾಡಿಲ್ಲ ಲೈಕ್ ನಾವು ಫಿಲಮ್ ಲೈಕ್ ಆಡಿಯೋ ಲಾಂಚ್ಗೆ ಆಡಿಯೋ ಲಾಂಚ್ ಬರೋದು ಮೊದಲು ದೊಡ್ಡದಾಗ ಮಾಡೋರು ಆಡಿಯೋ ಲಾಂಚಲ್ಲಿ ಸೆಲೆಬ್ರಿಟಿ ಅವ್ರಿಗೆಲ್ಲ ನಾವು ಡಾನ್ಸ್ ಕೊಟ್ಟಿದ್ವಿ ಅವ್ರ ಜೊತೆ ಡಾನ್ಸ್ ಮಾಡಿದ್ವಿ ಮೊದಲು ಅವ್ರ ಜೊತೆ ಸ್ಟಾರ್ಟ್ ಮಾಡಿದ್ವಿ ಆಮೇಲೆ ನಾವು ಅದನ್ನ ಸೆಲೆಬ್ರಿಟಿ ಬರೋರು ಅವ್ರಿಗೆ ನಾವು ಹೇಳ್ಕೊಡ್ತಾ ಇದ್ದರು ಸೊ ಫಿಲಮಲ್ ಕೊರಿಯೋಗ್ರಫಿ ಒಂದೇ ಒಂದು ಚಾನ್ಸ್ ಬಂದಿತ್ತು ಬಟ್ ಆದರೆ ಅನ್ಫಾರ್ಚುನೇಟ್ಲಿ ಏನೇನೋ ಆಗೋಗಿ ಏನೇನೋ ಆಯಿತು ಅದಕ್ಕೆ ಬೇಜಾರ್ ಪ್ರೊಸೆಸ್ ಇದೆ ಫಿಲಮಲ್ಲೇ ಕೊರಿಯೋಗ್ರಫಿ ಮಾಡಬೇಕು ಅಂತ ಬಟ್ ಆರ್ಟಿಸ್ಟ್ ಅವ್ರಿಗೆ ಡಾನ್ಸ್ ಕೊಟ್ಟಿದ್ದೀವಿ ಅವ್ರ ಜೊತೆ ಡಾನ್ಸ್ ಮಾಡಿದ್ದೀವಿ ಲೈಕ್ ಅವ್ರ ಎಕ್ಸ್ಪೀರಿಯನ್ಸ್ ಎಸ್ ನಾನು ನ್ಯಾಷನಲ್ ಸ್ಕೂಲಲ್ಲಿ ಓದ್ತಾ ಇದ್ದೆ ಲೈಕ್ ನಾನು ಓದಿದ್ದು ಫಸ್ಟ್ ಮಹಿಳಾ ಸೇವಾ ಸಮಾಜ ಅದಾದಮೇಲೆ ಆದಿಚುಂಚನಗಿರಿ ಅದಾದಮೇಲೆ ನ್ಯಾಷನಲ್ ಸ್ಕೂಲ್ ಸೊ ಇದರಲ್ಲೇ ಗೊತ್ತಾಗುತ್ತೆ ನಾನು ಎಷ್ಟು ಬುದ್ಧು ಚೆನ್ನಾಗಿ ಓದ್ತೀನಿ ಅಂತ ಓಕೆ ಸೊ ನ್ಯಾಷನಲ್ ಸ್ಕೂಲ್ ಗ್ರೌಂಡಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ ಅವ್ನು ಬಂದ ಡಾನ್ಸ್ ಕ್ಲಾಸ್ ಹೋಗ್ತಾ ಇದ್ದೆ ಆ ಟೈಮಲ್ಲಿ ನಾನು ಕೂತಿದ್ದು ನಮ್ದು ಗ್ರೌಂಡ್ ಬಿಗ್ಗೆಸ್ಟ್ ಗ್ರೌಂಡ್ ಆ ಟೈಮಲ್ಲಿ ಗ್ರೌಂಡಲ್ಲೆಲ್ಲ ಪೆಂಡಾಲ್ ಹಾಕೋರು ಶಾಮಿಯಾನೆ ಹಾಕೋರು ದೊಡ್ಡದಾಗಿ ಏನೋ ಫಂಕ್ಷನು ಬ್ಯಾನರ್ ಎಲ್ಲ ಹಾಕೋರು ನಾನು ಕೂತ್ಕೊಂಡು ನಾನು ಈ ಥರ ಮಾಡಬೇಕು ಈ ಥರ ಪ್ರೋಗ್ರಾಮ್ ಎಲ್ಲ ಪರ್ಫಾರ್ಮ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದೆ ಸೊ ಐ ಡೋಂಟ್ ನೋ ಓಕೆ ದೇವರು ಅಂತ ಹೇಳ್ತೀವಲ್ವ ಕೇಳ್ತಾ ಇರ್ತಾರೆ ಓಕೆ ಆಮೇಲೆ ನಿಮಗೆ ಗೊತ್ತಾಯ್ತು ಈಗ ತಾನೇ ಹೇಳಿದಂಗೆ ನಾನು ಯಾವ ಥರ ಡಾನ್ಸ್ ಮಾಡಿದೆ ಯಾವ ಥರ ಟೀಮ್ಗೆ ಸೆಲೆಕ್ಟ್ ಆಗಿದೆ ಅಂತ ನಾವು ಯಾವಾಗ ನಾವು ಟೀಮಲ್ಲಿ ಇದು ಕಾಂಪಿಟೇಷನ್ ಮಾಡೋದು ನಮ್ಮ ಎಕ್ಸ್ಟ್ರೀಮರ್ಸಲ್ಲಿ ಅದಾದ್ಮೇಲೆ ನಮ್ಮೊಂದು ಆಪರ್ಚುನಿಟಿ ಸಿಕ್ತು ದಟ್ ಪರ್ಫಾರ್ಮೆನ್ಸ್ ಆರ್ಟಿಸ್ಟ್ ಜೊತೆ ಪರ್ಫಾರ್ಮೆನ್ಸ್ ಮಾಡಬೇಕು ಅಂತ
ಯಾವ ಆರ್ಟಿಸ್ಟ್ ಗೊತ್ತಿಲ್ಲ, ಬಟ್ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಆರ್ಟಿಸ್ಟ್ ಬರ್ತಾರೆ. ಓಕೆ, ಎಲ್ಲಿ ಪ್ರೋಗ್ರಾಮ್ ಗೊತ್ತಿಲ್ಲ. ಓಕೆ, ಯಾವಾಗ ನಮಗೆ ಪ್ರೋಗ್ರಾಮ್ ಡೇ ಆಯ್ತು, ನಾವು ಹೋಗ್ತಾ ಇರ್ಬೇಕು ನೋಡಿದ್ರೆ ನ್ಯಾಷನಲ್ ಸ್ಕೂಲ್ ಗ್ರೌಂಡು, ನಮ್ಮ ಸ್ಕೂಲ್ ಗ್ರೌಂಡು. ಓ, ಡ್ರೀಮ್ ಕಮ್ ಥ್ರೂ, ವಾವ್, ಸೋ ಎಕ್ಸೈಟೆಡ್ ನಾನು ಆಗೋದು ಲೈಕ್. ಆವಾಗ ಡಾನ್ಸ್ ಮಾಡ್ತು ನನ್ನನ್ನು ಸ್ವಲ್ಪ ಹಿಂದೆ ನಿಲ್ಲಿಸಿ ನಮ್ಮನ್ನು ತುಂಬ. ಆವಾಗ ಅಷ್ಟರಲ್ಲಿ ನಮ್ಮದು ದೊಡ್ಡ ಟೀಮ್ ಇತ್ತು, ಅದರಲ್ಲಿ ನಾನು ಹಿಂದೆ ನಿಂತ್ಕೊಂಡೆ ಡ್ಯಾನ್ಸ್ ಮಾಡ್ತಾ ಇದ್ದೆ. ಲೈಕ್ ನನ್ನ ಫ್ರೆಂಡ್ ನಿಲ್ಲಿಸ್ಬಿಟ್ಟು ಏನು ಅಂತ ಇದಿಲ್ಲ, ನಾವು ಹಿಂದೆಯಿಂದ ಬಂದವರೇ ನಾವೆಲ್ಲ. ಸೊ ಹಿಂದೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದೆ. ಇಮಿಯಟಾಗಿ ಟಕ್ ಅಂತ ಒಬ್ರು ಒಂದು ಸೆಲೆಬ್ರಿಟಿ ಹಿಂಗೆ ಬಂದು ಹಿಂಗೆ ಡ್ಯಾನ್ಸ್ ಮಾಡ್ತೀನಿ, ಟಕ್ ಅಂತ ಹಿಂಗೆ ಬಂದು ನಿಂತ್ಕೊಬಿಟ್ಟು ಡ್ಯಾನ್ಸ್ ಮಾಡ್ತಾ ಇದ್ದೆ. ಹಿಂಗೆ ನಿಂತ್ಕೊಂಡು ಅವ್ರು ಹಿಂಗೆ ನಿಂತ್ಕಿ ಇವಾಗ ಅಚ್ಚಿ ಓದ್ತಿದ್ದಾರೆ. ನಾನು ಹಿಂಗೆ ನೋಡಿ ನೋಡಿದ ತಕ್ಷಣ ಉಪೇಂದ್ರ, ಓ ಮೈ ಗಾಡ್, ಉಪೇಂದ್ರ ಹಿಂಗೆ ನೋಡಿದ ತಕ್ಷಣ ಇವಳು ಬರೀವಳು ನಾನು ಬರ್ ಗೊತ್ತಾಗ್ತಲ್ಲ ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಒಂದಿಷ್ಟ ಫುಲ್ಲು ಅವ್ರು ನೋಡ್ಕೊಂಡು ಫುಲ್ಲು ಆ ಇದು ಆ ಖುಷಿ ಆ ಇದು ಅಂದರು ಯಾಸ್ ಅಂದ್ಕೊಂಡು. ನಮಗೆ ಫಸ್ಟ್ ನಾನು ಡ್ಯಾನ್ಸ್ ಮಾಡಿದ್ದೆ ಉಪೇಂದ್ರ ಜೊತೆ ಬರೀವಳು ಸಾಂಗ್ ಟಿ ವಿ ಸುಬ್ಬಲಕ್ಷ್ಮಿಗೆ ಕನ್ನಡ. ದೆನ್ ಇಟ್ಸ್ ಟುಕ್ ಲೈಕ್ ಐ ನಾವೆಲ್ಲ ಐ ಹ್ಯಾವ್ ಡಾನ್ಸ್ ವಿತ್ ಲೈಕ್ ಪುನೀತ್ ರಾಜ್ಕುಮಾರ್, ಅವ್ರಗಳಿಗಿಂತ ಮುಂಚೆ ಲೇಟ್ ಡಾಕ್ಟರ್ ರಾಜ್ಕುಮಾರ್ ಜೊತೆ ಡಾನ್ಸ್ ಮಾಡಿದ್ದೀನಿ ನಾನು, ಲೇಟ್ ಡಾಕ್ಟರ್ ವಿಷ್ಣುವರ್ಧನ್ ಜೊತೆ ಡಾನ್ಸ್ ಮಾಡಿದ್ದೀವಿ, ಎಸ್ ಪಿ ಬಾಲಕ್ ಸುಬ್ರಹ್ಮಣ್ಯ ಅವ್ರ ಜೊತೆನೂ ಸ್ಟೇಜ್ನ ಅವ್ರ ಜೊತೆ ಶೇರ್ ಮಾಡ್ಕೊಡಿದ್ವಿ. ಅವ್ರು ಹಾಡಬೇಕು ನಾವೆಲ್ಲ ಡಾನ್ಸ್ ಮಾಡಿದ್ವಿ. ಓಕೆ, ಹರಿಹರನ್, ಸುಖವೀಂದರ್ ಸಿಂಗ್, ಅದ್ನಾನ್ ಸಾಮಿ, ಓಕೆ, ನಮ್ಮ ಕನ್ನಡದಲ್ಲಿ ಸುದೀಪ್ ಅವ್ರ ಜೊತೆ, ಸುದೀಪ್ ಅವ್ರ ಜೊತೆ ತುಂಬ ಪ್ರೋಗ್ರಾಮ್ ಮಾಡಿದ್ವಿ ನಾವು, ಸುದೀಪ್ ಅವ್ರ ಜೊತೆ ತುಂಬಾ ಪ್ರೋಗ್ರಾಮ್ ಮಾಡಿದ್ವಿ. ರಕ್ಷಿತ, ಆಶಿತ, ದೇಸಿ ಬೋಪಣ್ಣ, ಆಮೇಲೆ ಗಣೇಶ್ ಅವ್ರ ಜೊತೆ, ಲಿಸ್ಟ್ ವಿಲ್ ಗೋ ಆನ್. ಆ್ಯಂಡ್ ಆಲ್ಸೋ ನಾವು ಪ್ರಭುದೇವ ಜೊತೆನೂ ಡ್ಯಾನ್ಸ್ ಮಾಡಿದ್ವಿ. ವಿ ಹ್ಯಾವ್ ಡಾನ್ಸ್ ವಿತ್ ಪ್ರಭುದೇವ ಆಲ್ಸೋ ಇನ್ ಇನ್ ಕಂಠೀರವ ಇಂಡೋರ್ ಸ್ಟೇಡಿಯಂ H2O ಕ್ಯಾಸೆಟ್ ಲಾಂಚಲ್ಲಿ. ಅವಾಗ ದಟ್ಸ್ ಅ ಬಿಗ್ಗೆಸ್ಟ್ ಮೂವಿ, ಎಲ್ಲರ ಹೈ ಎಕ್ಸ್ಪೆಕ್ಟೇಷನ್ ಮೂವಿ. ಆ್ಯಂಡ್ ಕನ್ನಡ ತಮಿಳು ಒಟ್ಟಿಗೆ ಆ್ಯಂಡ್ ಪ್ರಭುದೇವ ಆ್ಯಂಡ್ ಉಪೇಂದ್ರ ಅವ್ರ ಜೊತೆ, ಶಿವರಾಜ್ಕುಮಾರ್ ಜೊತೆ ಡಾನ್ಸ್ ಮಾಡಿದ್ವಿ, ಪುನೀತ್ ರಾಜ್ಕುಮಾರ್ ಜೊತೆ ಹೇಳ್ದಂಗೆ ಡಾನ್ಸ್ ಮಾಡಿದ್ವಿ, ಆ್ಯಂಡ್ ಯಾನಾ ಗುಪ್ತಾ ಜೊತೆ ಡಾನ್ಸ್ ಮಾಡಿದ್ದೀವಿ, ಆ್ಯಂಡ್ ಮಹಿಮಾ ಚೌಧರಿ ಜೊತೆ ಡಾನ್ಸ್ ಮಾಡಿದ್ದೀವಿ, ಆಮೇಲೆ ಇವರು ಫರ್ಲಿನ್ ಖಾನ್ ಆ್ಯಂಡ್ ಸ್ಕೋನ್ ಇನ್ನೂ ಇದೆ ಅವ್ರ ಜೊತೆ ಎಲ್ಲ ಡಾನ್ಸ್ ಮಾಡಿ, ಅವ್ರ ಜೊತೆ ಡಾನ್ಸ್ ಮಾಡಿ ಅವ್ರಿಗೆ ಹೇಳ್ಕೊಡ್ಬೇಕಾದ್ರೆ, ಎಕ್ಸ್ಪೆಷಲಿ ಪುನೀತ್ ಡಾನ್ಸ್ ಕೊಡಬೇಕು. ವಿಜಯ ರಾಘವೇಂದ್ರ, ಮುರುಳಿ, ವಿಜಯ ರಾಘವೇಂದ್ರ ಮುರುಳಿ ಅವರೆಲ್ಲ ಎಕ್ಸ್ಪೆಷಲಿ ಅದನ್ನು ಮೇಸ್ಟ್ರಿ ಅಂತ ಕರೆಯೋರು. ಓಕೆ, ಬಿಕಾಸ್ ಆಶಾ ಸ್ವಲ್ಪ ಬಿಸಿ ಆದರೆ ನಾನು ಹೇಳ್ಕೊಡ್ತಾ ಇದ್ದೆ. ಆಶಾ ಅವಾಗ ಕೊರಿಯೋಗ್ರಫಿ ಎಲ್ಲ ಹೋಗ್ಬೇಕಾರೆ ಹೇಳಿ ಮೇಷ್ಟ ಏನು ಮಾಡ್ಬೇಕು ಇವಾಗ ಅಂತ. ಆಮೇಲೆ ಉಪೇಂದ್ರ ಅವ್ರಿಗೂ ಹೇಳ್ಕೊಟ್ಟಿದ್ದೆ, ಸುದೀಪ್ ಅವ್ರಿಗೂ ಅಷ್ಟೇ, ಏನೋ ಒಂದು ಎರಡು ಸ್ಟೆಪ್ ಅಷ್ಟೇ, ಜಾಸ್ತಿ ಇದಿಲ್ಲ. ಅಪ್ಪು ಅವ್ರಿಗೆ ಒಂದ್ಸರಿ ಡಾನ್ಸ್ ಕೊಟ್ಬಿಟ್ಟು ಇದು ಮಾಡ್ಬೇಕಾರೆ, ಆಹಾ ಫ್ಯಾಂಟಾಸ್ಟಿಕ್ ಎಕ್ಸ್ಪೀರಿಯನ್ಸ್, ಈಸ್ ಅ ರಿಯಲಿ ಸೂಪರ್ ಪರ್ಸನ್. ಅವರು ಮನೆಗೆ ಹೋದ್ರು ಅಷ್ಟೇ ನಾವು ಹೋಗ್ತಿದ್ದೋ ಪ್ರಾಕ್ಟೀಸ್ಗೆ, ಅಣ್ಣವರು ರಾಜ್ಕುಮಾರ್ ಅವ್ರಿಗೆ ಕೂತ್ಕೊಂಡಿರೋದು ಬಿಟ್ಟು ಹತ್ರ ಏನಪ್ಪ ಚೆನ್ನಾಗಿದೆ ಅನ್ನೋರು, ಸೀದಾ ಹೋಗೋದು ಅವ್ರ ಜೊತೆ ಪ್ರಾಕ್ಟೀಸ್ ಮುಗಿಸ್ಕೊಳ್ಳೋದು ಬರೋದು, ಅಮೇಝಿಂಗ್ ಎಕ್ಸ್ಪೀರಿಯನ್ಸ್, ಅಮೇಝಿಂಗ್ ಎಕ್ಸ್ಪೀರಿಯನ್ಸ್. ಒಂದೊಂದ್ಸರಿ ಕಣ್ಣು ಮುಚ್ಕೊಂಡು ಅದೆಲ್ಲ ಯೋಚನೆ ಮಾಡಿದ್ರೆ ಯಾಕೆ ನಾವು ವಾಪಸ್ ಹಿಂದೆ ಹೋಗ್ಬಾರ್ದು ಆ ಟೈಮ್ಗೆ, ಇಟ್ಸ್ ಫೀಲ್ಸ್ ಲೈಕ್ ದಟ್ಸ್ ಅ ಫ್ಯಾಂಟಾಸ್ಟಿಕ್ ಎಕ್ಸ್ಪೀರಿಯನ್ಸ್. ಓಕೆ, ಸೊ ಡ್ಯಾನ್ಸ್ ಬಿಟ್ಟು ಡ್ಯಾನ್ಸ್ ಅಲ್ಲದೆ ಇನ್ನೇನೇನು ಇದು ಮಾಡಿದ್ರೆ ಆರ್ಟ್ ಅಲ್ಲಿ ಅಥವಾ ಡ್ಯಾನ್ಸ್ ಬಿಟ್ಟರೆ ಅಂತೇಳಿ ನಾನು ಡ್ರಾಮಾ ಮಾಡಿದ್ದೀನಿ. ಲೈಕ್ ಯು ಕ್ಯಾನ್ ಸಿ ದಿಸ್ ದೇವರ ಹೆಣ ದೊಡ್ಡದು ಇದು. ಓಕೆ, ದಿಸ್ ಇಸ್ ಈ ಡ್ರಾಮಾ ದೇವರ ಹೆಣ ಅಂತ ಡ್ಯಾನ್ಸ್ ಸಾರಿ ಡ್ರಾಮಾ ಮಾಡಿದ್ವಿ. ಇದಕ್ಕೆ ನನಗೆ ಬೆಸ್ಟ್ ಸಪೋರ್ಟಿಂಗ್ ಆಕ್ಟರ್ ಇಸ್ ಸ್ಟೇಟ್ ಲೆವೆಲ್ ಸಿಕ್ತು. ಓಕೆ, ನಮ್ಮಪ್ಪ ಅದೇ ಹೇಳಿದಾಗೆ ಅವರು ಥಿಯೇಟರ್ ಇದ್ರು, ಅವರು ಬಿ ಎಸ್ ಎನ್ ಅಲ್ಲಿ ಎವ್ರಿ ಇಯರ್ ಒಂದು ಇದಾಗುತ್ತೆ, ಪ್ರೋಗ್ರಾಮ್ ಮಾಡ್ತಾರೆ ಎಲ್ಲ ಕಡೆಯಿಂದ, ಥ್ರೂಔಟ್ ಬ್ಯಾಂಗ್ಳೂರಿಂದ, ಥ್ರೂಔಟ್ ಇಂಡಿಯಾಯಿಂದ ಒಂದು ಪ್ಲೇಸಲ್ಲಿ ಮೀಟ್ ಆಗ್ತಾರೆ. ಓಕೆ, ಅಲ್ಲಿ ಡಾನ್ಸ್, ಫೋಕ್ ಡಾನ್ಸ್ ಆದರೆ, ಆಮೇಲೆ ಡ್ರಾಮಾ. ಓಕೆ, ಫೋಕ್ ಡಾನ್ಸು ಕ್ಲಾಸಿಕಲ್ ಡಾನ್ಸ್ಗೆ ಜಾಸ್ತಿ ಅವರು ಫೋಕಸ್ ಮಾಡಿ, ವೆಸ್ಟರ್ನ್ ಡಾನ್ಸ್ ಇಲ್ಲವೇ ಇರಲಿಲ್ಲ. ಆ್ಯಂಡ್ ಡ್ರಾಮಾ, ಆವಾಗ ಅಪ್ಪ ಏನು ಮಾಡಿದ್ರು, ನನಗೂ ಮಾಡಬೇಕು ಅಂತ ಆಸೆ ಇತ್ತು. ನಾನು ಏಕಪಾತ್ರ ಅಭಿನಯ ಮಾಡ್ತಾ ಇದ್ದೆ, ನಮ್ಮ ಸ್ಕೂಲಲ್ಲಿ ನಾನು ಡ್ರಾಮಾ ಮಾಡಿದ್ದೆ, ಅದಕ್ಕೆ ನನಗೆ ಅವಾಗ ಬೆಸ್ಟ್ ಸಪೋರ್ಟಿಂಗ್ ಆ್ಯಕ್ಟರ್ ಅಂತ ಸಿಕ್ಕಿತ್ತು. ಭೂ ಕೈಲಾಸ ಅಂತಾನು ಒಂದು ಡ್ರಾಮಾ ಮಾಡಿದ್ದೆ, ಅದರಲ್ಲಿ ನಾನು ಚಿತ್ರಗುಪ್ತನ ಪಾರ್ಟ್ ಮಾಡಿದ್ದೆ. ಅದಕ್ಕೆ ನನಗೆ ಕಾಮಿಡಿ ಡ್ರಾಮಾ ಅದು. ಓಕೆ, ಅದಕ್ಕೆ ನನಗೆ ಬೆಸ್ಟ್ ಸಪೋರ್ಟಿಂಗ್ ಆ್ಯಕ್ಟರ್ ಸಿಕ್ಕಿತ್ತು, ಬೆಸ್ಟ್ ಆ್ಯಕ್ಟರ್ ಸಿಗಬೇಕಾಗಿದ್ದಿದ್ದು. ಓಕೆ, ಸಪೋರ್ಟಿಂಗ್ ಆ್ಯಕ್ಟರ್ ಸಿಕ್ತು, ಓಕೆ, ಐ ವೆರಿ ಹ್ಯಾಪಿ. ಸೊ ಆಮೇಲೆ ಅಪ್ಪ ಹೇಳಿದ್ರು ಅಂದ್ಕೊಂಡು, ಓಕೆ ನಡಿ. 2002 ನಾವು ಒಂದು ಡ್ರಾಮಾ ದೇವರಾಯಣ ಕೊಲ್ಲಮ್ಮನ್ ಮಾಡೋದು, ಕೊಲ್ಲಮ್ಮನ್ ಮಾಡೋಕ್ಕಿಂತ ಮುಂಚೆ ನಾವು ಇಲ್ಲಿ ಒಂದು ಎರಡು ಶೋ ಮಾಡೋದು ಹೇಗೆ ಬರುತ್ತೆ ಅಂದ್ಬಿಟ್ಟು ನಾವೇನೇ ಇದ್ದ ನಮ್ಮ
ಎವ್ರಿಬಡಿ ವರ್ ವೆರಿ ಹ್ಯಾಪಿ. ಕೊಲ್ಲಮಲ್ಲಿ ಡಾನ್ಸ್ ಸಾರಿ ಡ್ರಾಮಾ ನೋಡಿ, ಡ್ಯಾನ್ಸೇ ಬರುತ್ತೆ ಪ್ರತಿ ಸರಿನೂ. ಕೊಲ್ಲಮಲ್ಲಿ ನಾವು ಡ್ರಾಮಾ ಮಾಡಿದಾಗ ನಮಗೆ ಬೆಸ್ಟ್ ಫಸ್ಟ್ ಪ್ಲೇಸ್ ಇತ್ತು. ಕೊಲ್ಲಮಲ್ಲಿ ಹೇಗೆ ಅಂತ ಹೇಳಿದ್ರೆ, ತಮಿಳು, ತೆಲುಗು, ಮಲಯಾಳಿ, ಗುಜರಾತಿ, ಹಿಂದಿ, ಓಕೆ, ಎಲ್ಲ ಲ್ಯಾಂಗ್ವೇಜು, ಎಲ್ಲ ಲ್ಯಾಂಗ್ವೇಜ್ ಅವರು ಬರ್ತಾರೆ, ಎಲ್ಲರೂ ಇದ್ದಾರೆ. ಆ ಏನಂತಾರೆ ಫಿಯೆಸ್ಟಾ ಅಂತ ಒಂದು ಕಾರ್ನಿವಲ್ಲು, ಆ ಇವಾಗ ಸ್ವಲ್ಪ ಇಲ್ಲ, ಇವಾಗಿಲ್ಲ ಅದು, ಬಟ್ ಆದರೆ ಹೇಗಿತ್ತು ಅಂತ ಹೇಳಿದ್ರೆ ಎಲ್ಲ ಕಡೆ ಮತ್ತೆ ಭಾಷೆ ಗೊತ್ತಿಲ್ಲ ಅವ್ರಿಗೆ, ಭಾಷೆ ಗೊತ್ತಿಲ್ಲ, ಬಟ್ ಆದರೆ ಡ್ರಾಮಾಲಿ ಕಂಟಿನ್ಯೂ ಮಾಡ್ಕೊಳ್ತಾರೆ ಅವರೆಲ್ಲ ಅಂತ. ಅವರು ನಮ್ಮ ಡೈರೆಕ್ಟರ್ಸ್ ಬಿ ಜಿ ರಾಮಕೃಷ್ಣ, ಅವರು ಇದನ್ನ ಮಾಡೋಣ, ಇದು ಇದನ್ನ ಮಾಡು ನೀನು ಅಂತ ಹೇಳೋಣ. ನನಗೆ ಕಾನ್ಫಿಡೆಂಟ್ ಇರಲಿಲ್ಲ ನನ್ನ ಬಗ್ಗೆ, ನನಗೇನೂ ಇದಿರಲಿಲ್ಲ, ನಾನು ಮಾಡ್ತಿರೋದು ಅಂತ. ಐ ಟುಕ್ ಆಲ್ಮೋಸ್ಟ್ 1 week ಟೈಮ್ ಆ ಪಾತ್ರದಲ್ಲಿ ಇನ್ವಾಲ್ವ್ ಆಕೆ, ಮಾಡ್ತೇನೆ ಮಾಡು ಮಾಡಿದ್ದು ಒಂದು ದಿನ ಅಂದ್ಕೊಂಡೆ ಮಾಡಲೇಬೇಕು ಅಂದ್ಬಿಟ್ಟು ಮಾಡಿದ್ದು. ಈ ವಾಸ್ ಸೋ ಹ್ಯಾಪಿ. ಕೊಲ್ಲಮಲ್ಲಿ ಡ್ರಾಮಾ ಮಾಡಿದ್ರು, ಅಲ್ಲಿ ಕೂತಿರೋ ನೋಡ್ತಿರೋ ಜನರಲ್ಲಿ ಅಲ್ಲಿ ಲ್ಯಾಂಗ್ವೇಜ್ ಗೊತ್ತಿಲ್ಲ, ಬಟ್ ಆದರೆ ಎಲ್ಲ ಅಳ್ತಿತ್ತು, ಎಲ್ಲ ಅಳ್ತಾ ಇತ್ತು. ಆ ಡ್ರಾಮಾನೇ ಅದು ಹಾಗೆ, ನನಗೆ ಇವಾಗಲೂ ಅಷ್ಟೇ, ನನ್ನ ಚಾನ್ಸ್ ಇದ್ದರೆ ಆ ಡ್ರಾಮಾ ಮಾಡಿಸ್ಬೇಕು ಅಂತ. ಓಕೆ, ಆ ಥರ ಅವ್ರು ಡೈರೆಕ್ಟ್ ಮಾಡಿದ್ರು, ಆ ಥರ ಹೇಳ್ಕೊಟ್ಟಿದ್ರು ಯಾವ ಥರ ಬರಬೇಕು. ಆ್ಯಂಡ್ ಅಪ್ಪ, ನಮ್ಮಪ್ಪ ಅದರಲ್ಲಿ ಏನು ರೋಲ್ ಇತ್ತು ಅಂದರೆ, ಅಪ್ಪಂದು ಸಾವುಕಾರ ರೋಲು. ನಾನು ನಮ್ಮ ಅಂಕಲು ತಪ್ಪತ್ತಿರ ಬಡವರು, ನಮಗೆ ಊಟಕ್ಕೆ ಗತಿ ಇಲ್ಲ. ಅದರಲ್ಲಿ ಒಂದ್ಸರಿ ನಮ್ಮಪ್ಪ ಡ್ರಾಮಾ ಮಾಡ್ಬೇಕಾದ್ರೆ ನನ್ನ ಕೆರಡ ಹಾಕ್ಬಿಟ್ಟು ತುಳಿತಾರೆ, ನೋಡ್ಬೇಕಾದ್ರೆ ನಮ್ಮಮ್ಮ ಬಿಡೋ ಅಂತ ಅಯ್ಯೋ ದೊಡ್ಡ ಆಗ್ಬಿಡ್ತಾರೆ. ದೇ ವಿ ಗಾಟ್ ಫಸ್ಟ್ ಪ್ಲೇಸ್ ಫಾರ್ ದ ಡ್ರಾಮಾ, ಬೆಸ್ಟ್ ಆಕ್ಟರ್ ದೇವರಹೆಣಗೆ, ಬೆಸ್ಟ್ ಚೈಲ್ಡ್ಹುಡ್ ಆಕ್ಟರ್ ಅಂತ ನನ್ಗೆ ಕೊಟ್ಟರು. ಬೆಸ್ಟ್ ಚೈಲ್ಡ್ಹುಡ್ ಫಸ್ಟ್ ನನ್ಗೆ ಸಿಕ್ಕಿದ್ದು ನಮ್ಮಪ್ಪ ಆ ಇದರಲ್ಲಿ. ಸೊ ಅದಾದ್ಮೇಲೆ ಬೆಸ್ಟ್ ಕಾಸ್ಟ್ಯೂಮು, ಬೆಸ್ಟ್ ಎವ್ರಿಥಿಂಗ್ ನಮಗೆ ಸಿಕ್ತು. ಕಾಸ್ಟ್ಯೂಮ್ ಅಲ್ಲಿ ಏನು ಇಲ್ಲ ಅನ್ಕೊಳ್ಳಿ, ನಾನು ಬರೀ ಒಂದು ಚಡ್ಡಿಲಿ ಒಂದು ಬೇರ್ ಬಾಡಿ ಆ ಇದು ಅದು ಅಷ್ಟೆ. ಅದಕ್ಕೆ ಅಲ್ಲಿ ಸಿಕ್ಕಿದಾಗ ನಾವು ಕಾನ್ಫಿಡೆಂಟ್ ತಗೊಂಡು ನಾವು ಬನ್ನಿ ನಮ್ಮ ಬ್ಯಾಂಗ್ಲೂರಲ್ಲಿ ಎಲ್ಲಾದ್ರೂ ಆಗ ಅಂದ್ಬಿಟ್ಟು ನಾವು ಮಾಡಿದ್ರು ಸ್ಟೇಟ್ ಲೆವೆಲ್ ಅವಾರ್ಡ್ ಅಲ್ಲಿ ನಮಗೆ ಬೆಸ್ಟ್ ಡ್ರಾಮಾ ಫಸ್ಟ್ ಪ್ಲೇಸ್ ನಮಗೇನೆ ಸಿಕ್ಕಿತ್ತು, ಬೆಸ್ಟ್ ಡೈರೆಕ್ಟರ್ಗೆ ಸಿಕ್ತು, ಬೆಸ್ಟ್ ಆಕ್ಟರ್ ಸಿಕ್ತು, ಅಲ್ಲಿ ನನಗೆ ಬೆಸ್ಟ್ ಸಪೋರ್ಟಿಂಗ್ ಆಕ್ಟರ್ ಸಿಕ್ತು. ಅದಾದ್ಮೇಲೆ ನಾವು ಮೊಹಮ್ಮದ್ ಬಿನ್ ತುಗಲಕ್ ಮಾಡಿದೆ, ಅಲ್ಲಿಗೆ ನನಗೆ ಬೆಸ್ಟ್ ಆಕ್ಟರ್ ಸಿಕ್ತು. ಬಟ್ ಆದರೆ ಅದಾದ್ಮೇಲೆ ನಾವು ನಮ್ಮ ಇಲ್ಲಿ ಮಾಡೋಕ್ಕಲ್ಲ, ನ್ಯಾಷನಲ್ ಲೆವೆಲ್ ಅವಾರ್ಡ್ ಡೆಲ್ಲಿಲಿ ಮಾಡೋದು, ಅಲ್ಲಿ ಬೆಸ್ಟ್ ಆಕ್ಟರ್ ಸಿಕ್ತು. ಅದೇ ಡ್ರಾಮಾನ ಪುಣೆಯಲ್ಲಿ ಮಾಡೋದು, ಇದು ಬಿ ಎಸ್ ಎನ್ ಎಲ್ ಮೀಟ್ ಆಗಿತ್ತು. ಅಲ್ಲಿ ಅಗೇನ್ ನಮಗೆ ಎಲ್ಲ ಬೆಸ್ಟ್ ಡೈರೆಕ್ಟರ್, ಬೆಸ್ಟ್ ಆಕ್ಟರ್, ಬೆಸ್ಟ್ ಸಪೋರ್ಟಿಂಗ್ ಆಕ್ಟರ್, ಎವ್ರಿಥಿಂಗ್. ಬಟ್ ಅದು ನನಗೆ ಬೆಸ್ಟ್ ಆಕ್ಟರ್ ಕೊಡಲಿಲ್ಲ, ಯಾಕಂದರೆ ಅಲ್ಲಿ ವರ್ಕ್ ಮಾಡೋವ್ರಿಗೆ ಕೊಡ್ತಾರೆ, ಬಟ್ ನನಗೆ ಬೇರೆ ಸ್ಪೆಷಲ್ ಅವಾರ್ಡ್ ಕೊಟ್ಟರು, ಹೇಳ್ಕೊಟ್ರು. ಬಿಕಾಸ್ ಯಾರು ವರ್ಕ್ ಮಾಡ್ತಾರೆ ಅವ್ರು ಕೊಟ್ಟರೆ ಅವ್ರಿಗೆ ರ್ಯಾಂಕು ಅಪ್ಗ್ರೇಡ್ ಆಗ್ತದೆ, ಅದಕ್ಕೋಸ್ಕರ. ಅದಾದ್ಮೇಲೆ ನಾವು ಏಕಲವ್ಯ ಮಾಡಿದೆ, ಸೇಮ್ ಥಿಂಗ್, ಅದು ಶಿಮ್ಲಾ ಅಲ್ಲಿ ಸೇಮ್ ಥಿಂಗ್ ಬಂತು. ಸೊ ಮೂರು ವರ್ಷ ಆ್ಯಂಡ್ ನಾನು ಡಾನ್ಸ್ ಇಷ್ಟು ಎಷ್ಟು ಪ್ರೀತಿ ಇತ್ತು ಅಂತ ಹೇಳಿದ್ರೆ, ನಾನು ಆಮೇಲೆ ನಾನು ಡ್ರಾಮಾ ಇದನ್ನ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಇಲ್ಲೂ ಆಪರ್ಚುನಿಟಿ ವೇಟ್ ಮಾಡ್ತಾ ಇದ್ದೀನಿ, ಏನಾದ್ರು ಸಿಕ್ತು ಅಂತ ಹೇಳಿದ್ರೆ ಐ ಆಮ್ ಸೋ ಹ್ಯಾಪಿ ಟು ಡೂ ದಟ್. ಪ್ರೊಫೆಷನಲ್ ಇಂಡಸ್ಟ್ರಿ ಮಾಡಿದ್ರಿ, ಅದನ್ನು ಸೈಡ್ ಗಿಡೋಣ, ಡ್ರಾಮಾನು ಓಕೆ. ಸೊ ಇದೆಲ್ಲ ಬಿಟ್ಟು ನೀವು ಹೇಳಿದ್ರೆ ಟೆಂತ್ ಅಲ್ಲಿ ಇದ್ದಾಗ ನಾರ್ಮಲ್ ಕ್ಲಾಸ್, ರೆಗ್ಯುಲರ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ರಿ, ಟೆಂತ್ ಆದ್ಮೇಲೆ ಸೊ ಸ್ಟುಡಿಯೋ ಓಪನ್ ಮಾಡಿದ್ರಿ ಅಂತ. ಸೊ ಇವಾಗ ಅದ್ರ ಬೆಸ್ಟ್ ಕ್ವೆಶನ್ ಇದು, ಇವಾಗ ಒಬ್ರು ನಾರ್ಮಲ್ ಸ್ಟೂಡೆಂಟ್ ಬರ್ತಾರೆ ಕ್ಲಾಸ್ಗೆ ಕೇಕ್ ಕಲಿಯಕ್ಕೆ ಅಂತ, ಅವ್ರಿಗೆ ಡ್ಯಾನ್ಸ್ ಅಂದ್ರೆ ಏನಂತಾನೆ ಗೊತ್ತಿರಲ್ಲ, ಸ್ಪೆಲ್ಲಿಂಗೇ ಗೊತ್ತಿರಲ್ಲ ಅಂತ ಇಟ್ಕೊಳ್ಳಿ, ಹಂಗೂ ಗೊತ್ತಿರಲ್ಲ. ಆ್ಯಂಡ್ ಅವ್ರಿಗೆ ತುಂಬಾ ನರ್ವಸ್ ಇರುತ್ತೆ, ಹೆಂಗೆ ಹೇಳ್ಕೊಡ್ತಾರೆ, ಟೀಚರ್ ಬೈ ಸರಿ ಮಾಡಿದ್ರೆ ಬೈತಾರ. ಸೊ ಅಷ್ಟೊಂದು ಹೆದರ್ಕೊಂಡಿರೋ ಸ್ಟೂಡೆಂಟ್ಗೆ ನೀವು ಹೇಗೆ ಟ್ರೈನ್ ಮಾಡ್ತೀರಾ, ಅವ್ರಿಗೆ ಈಸಿ ಕಂಫರ್ಟ್ ಹೇಗೆ ಕೊಡ್ತೀರಾ? ದಿಸ್ ಇಸ್ ಅ ಫ್ಯಾಂಟಾಸ್ಟಿಕ್ ಕ್ವೆಶನ್ ಆ್ಯಕ್ಚುಲಿ. ಇದು ನನಗೆ ಅಂತ ಅಲ್ಲ, ಪ್ರತಿ ಒಬ್ಬರು ಟೀಚರ್ಗೂ ಈ ಕ್ವೆಶನ್ನು ಸೀರಿಯಸ್ ಆಗಿ ತುಂಬ ಒಳ್ಳೆ ಕ್ವೆಶನ್ ಇದು. ನಾವು ಲೆಟ್ ಮೀ ಕಮ್ ಲೈಕ್ ಎನಿಬಡಿ ಕ್ಯಾನ್ ಬಿ ಎ ಡಾನ್ಸ್ ಡಾನ್ಸರ್, ಯಾರು ಬೇಕಾದ್ರೆ ಡಾನ್ಸ್ ಕಲಿಬೋದು, ಡಾನ್ಸರ್ ಆಗ್ಬೋದು, ಯಾರು ಬೇಕಾದ್ರೆ ಡಾನ್ಸ್ ಮಾಡ್ಬೋದು. ಓಕೆ, ಸೂಪರ್ ಡಾನ್ಸರ್ ಅಪ್ಪ ಅವನು, ವೆರಿ ಗುಡ್ ಗುಡ್ ಡಾನ್ಸರ್ ಆ ಥರ. ಬಟ್ ಆದರೆ ಎವ್ರಿಬಡಿ ಕ್ಯಾನ್ ಬಿ ಎ ಟೀಚರ್. ಸೊ ಕಮ್ ಟು ಯುವರ್ ಪಾಯಿಂಟ್, ಯಾವಾಗ ಅದು, ವೆನ್ ಐ ಸ್ಟಾರ್ಟ್ ನನಗೆ ಏನು ಗೊತ್ತಿರಲಿಲ್ಲ, ಐ ವಾಸ್ ವೆರಿ ನರ್ವಸ್, ಹೋಗ್ತಾ ಯಾವ ಥರ. ಬಟ್ ಆದರೆ ಒಂದೇನು ಅಂತ ಹೇಳಿದ್ರೆ, ಫಸ್ಟ್ ಥಿಂಗ್ ಇನ್ ಮೈಂಡ್, ಆ ಸ್ಟೂಡೆಂಟು ಕ್ಲಾಸಿಗೆ ಬರಬೇಕಾದ್ರೆ, ಅವಾಗ ನಾನು ಇದನ್ನು 2 ವರ್ಷದಲ್ಲಿ ಹೇಳ್ತೀನಿ,
ಓಕೆ ಫಸ್ಟ್ ವರ್ಷ ಅಲ್ಲಿ ಬಂದಾಗ ರೆಸ್ಪೆಕ್ಟ್ ಆಗಲಿ ಆ ಮಾತು ರೀತಿ ಆಗಲಿ ಪೇರೆಂಟ್ಸ್ದು ಅವರು ಮಕ್ಕಳದಾಗಲಿ ಅವ್ರಿಗೆ ಇದ್ದೇ ಇರುತ್ತೆ. ಪ್ರತಿಯೊಬ್ಬರಿಗೂ ಫಸ್ಟ್ ತಲೆ ಕಂಡು ಬರುತ್ತೆ ಗೊತ್ತಾ, ನೀನೊಬ್ಬ ಡ್ಯಾನ್ಸ್ ಕ್ಲಾಸ್ಗೆ ಸೇರಿಸ್ಬೇಕಾದ್ರೆ ಮೊದಲು ಹುಡುಗ ಹೇಗೆ ಕೊಡ್ತಾರೋ ಹುಡುಗಿ ಹೇಗೆ ಕೊಡ್ತಾರೋ ನೋಡ್ತಿರಲಿಲ್ಲ, ಟೀಚರ್ ಯಾರು ಹೇಗೆ ಅವರು ಚೆನ್ನಾಗಿ ಹೇಳ್ಕೊಡ್ತಾರೋ ತಲೆ ಇರುತ್ತೆ. ಸೊ ಅವ್ರು ಬಂದಾಗ ನರ್ವಸ್ ಆಗಿರ್ತಾರೆ. ಸೊ ನಾವು ಏನು ಮಾಡಬೇಕು, ಫಸ್ಟು ಅವ್ರನ್ನ ಅರ್ಥ ಮಾಡ್ಕೋಬೇಕು. ಅರ್ಥ ಯಾವ ಥರ ಮಾಡ್ಕೊಳ್ಳೋದು, ವೆರಿ ಸಿಂಪಲ್ ಬೇಸಿಕ್. ನಿನ್ನ ಹೆಸರೇನು, ನನ್ನ ಹೆಸರೇನು, ದಟ್ಸ್ ಅ ಬೇಸಿಕ್. ನೆಕ್ಸ್ಟ್ ಅವ್ರಿಗೇನು ಡಾನ್ಸ್ ಬರೋದೇ ಇಲ್ಲ, ಓಕೆ ಓಕೆ ಇದನ್ನು ಮಾಡು ಅದನ್ನು ಮಾಡು, ಫೋರ್ಸ್ ನೋ ವೇ. ವಾಟ್ ಐ ಡೂ ಐ ಟೀಚ್, ವಾಟ್ ನಾನು ಯಾವ ಥರ ಟೀಚ್ ಮಾಡ್ತೇನೆ ಅದನ್ನು ಹೇಳ್ತೇನೆ. ಅಲ್ಲಿ ಬಿಟ್ಟು ನಿಬ್ಬಿಟ್ಬಿಡಿ, ಒಂದು ಮಗು ಹತ್ಕೊಂಡು ಬರುತ್ತೆ ವಾ ಬಿಟ್ಟರೆ ಗೊಳ ಗಳ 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 ಅಳಿತಾನೆ ಅಂತ ಅಳಿ. ಎಷ್ಟು, ಒಂದು ವಾರ ಅಳ್ತೀರಾ, ಎರಡು ವಾರ ಅಳ್ತೀರಾ, ಒಂದು ತಿಂಗಳು ಅಳ್ತೀಯ ಅಳು, ಎರಡು ದಿನ ಅಳ್ತೀಯ, ಮೂರು ದಿನ ಅಳ್ತೀಯ, ಒಂದು ವಾರ ಅಳ್ತೀಯ ಅಳು. ಲೆಟ್ ಹಿಮ್ ಕ್ರೈ, ಲೆಟ್ ಹಿಮ್ ಸೆಟ್ ಓಕೆ ನೋ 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 ಫಸ್ಟ್ ಓಕೆ ಐ ಡೋಂಟ್ ವಾಂಟ್ ಟು ಗೋ ಲೇಟರ್ ಐ ವಿಲ್ ಗೋ ಬಟ್ ಐ ವಿಲ್ ಸೇ ಐ ಡೋಂಟ್ ಡಾನ್ಸ್. ಸೆಕೆಂಡ್ ಐ ವಿಲ್ ಸ್ಟ್ಯಾಂಡ್ ದೇರ್ ಬಟ್ ಐ ಡೂ ಓನ್ಲಿ ಫ್ಯೂ ಸ್ಟೆಪ್ಸ್. ಇದು ಇದೇ ಎಲ್ಲ ಅವಾಗಿಂದ ಇವಾಗವರೆಗೂ ಅಷ್ಟೇ. ಅವಾಗ ನಾವೇನು ಮಾಡೋದು, ನಾನೇನು ಮಾಡ್ತೀನಿ, ಓಕೆ ನೀನು ಮಾಡ್ತೀಯ, ಐ ವಿಲ್ ಮೇಕ್ ಶೋರ್ ಹಿ ವಿಲ್ ಲಿಟ್ಲ್ ಬಿಟ್ ಕಂಫರ್ಟಬಲ್ ಮೋರ್. ಹೇಗೆ ಅವನ ಜೊತೆ ಮಾತಾಡೋದು ಸ್ವಲ್ಪ ಹಾಗೆ ಸ್ಟೆಪ್ಸಲ್ಲಿ ನೋಡಿ ಈ ಥರ ಇರುತ್ತೆ ಈ ಥರ ಇರುತ್ತೆ, ಓಕೆ ನಾವು ಈ ಥರ ಜೋಕ್ ಮಾಡ್ಕೊಳ್ಳೋದಾಗಲಿ, ಯಾವ ಥರ ಜೋಕು, ಇವಾಗ ನಿಮಗೆ ಡಾಲ್ಫಿನ್ ಗೊತ್ತಾ, ಓಕೆ ಡಾಲ್ಫಿನ್ ಅಂದರೆ ಡಾಲ್ಫಿನ್ ಒಂದು ಸ್ಟೆಪ್ ನೋಡಿದ್ರೆ ಡಾಲ್ಫಿನ್. ಎಕ್ಸಾಂಪಲ್ ಏನಕ್ಕೆ ಅಂತ ಕೊಡಿದ್ರೆ ವೇ ಮೂಮೆಂಟು, ಯು ನೋ ಕ್ಯಾಮಲ್ ಹೇಗೆ ಮೂವ್ ಮಾಡುತ್ತೆ ಅದಕ್ಕೆ ಕ್ಯಾಮಲ್ ಒಂಥರ ಮೂವ್ಮೆಂಟ್ ಮಾಡೋದು, ಹಾರ್ಸ್ ಗೊತ್ತಾ ಹೇಗೆ ಒಂದು ಹಾರ್ಸ್ ಮೂವ್ಮೆಂಟ್ ಥರ ಮಾಡ್ಕೊಂಡು ಇದು ಮಾಡೋದು. ಸೊ ಇವಾಗ ಏನಾಗುತ್ತೆ, ಅವಾಗ ಏನಾಗುತ್ತೆ, ಮಗು ನೋಡ್ತಿದ್ದಂಗೆ ಹೂ ನೈಸ್ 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 ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ಬಿಟ್ಟು ಸ್ಲೋ ಹೋಗಿ ಬರ್ತಾರೆ. ಒನ್ ಓನ್ಲಿ ಥಿಂಗ್ ಇಸ್ ಅವ್ರ ಫ್ಲೋರ್ವರೆಗೂ ಬರೋದಷ್ಟೇ. ಒನ್ಸ್ ಫ್ಲೋರ್ಗೆ ಬಂದಮೇಲೆ ಇಟ್ಸ್ ಆಟೋ ಇಟ್ ವಿಲ್ ಬಿಕಮ್ ವೆರಿ ಈಸಿ ಇಬ್ಬರಿಗೂ. ಇದು ಒನ್ ಪಾರ್ಟ್. ನಾವು ಎರಡನೇ ಪಾರ್ಟ್ ಏನು ಅಂತ ಹೇಳಿದ್ರೆ, ನವ ಡೇಸ್ ಡಾನ್ಸ್ ಕ್ಲಾಸಿಗೆ ಯಾರೇ ಮಗು ಏನೂ ಡಾನ್ಸ್ ಗೊತ್ತಿಲ್ಲ, ಮಗುನಾಗಲಿ ದೊಡ್ಡವರಾಗಲಿ ಯಾರೇ ಆಗಲಿ, ಬಂದ ತಕ್ಷಣ ಕೆಲವರಿಗೆ ಹೈ ಎಕ್ಸ್ಪೆಕ್ಟೇಷನ್, ಸರ್ ಎಷ್ಟು ದಿನದಲ್ಲಿ ಡಾನ್ಸ್ ಕಲಿಬೋದು, ಫುಲ್ಲು ಎಷ್ಟು ದಿನದಲ್ಲಿ ಕಲ್ತು ಬಿಡ್ತಾನೆ, ಐ ಡೋಂಟ್ ನೋ, ಇಷ್ಟೇ ದಿನದಲ್ಲಿ ಕಲಿತಾನೆ ಅನ್ನೋ ಕ್ಲಾಸ್ ಕರ್ಕೊಂಡೋಗಿ. ಬಟ್ ಆದರೆ ಹೇಗೆ ಕಲಿತಾನೆ, ಯಾವ ಥರ ಮಾಡ್ತಾರೆ ಎಲ್ಲ ಮಕ್ಳ ಮೇಲೆ ಅವರಿದು, ಆ ಥರನೇ ಎಕ್ಸ್ಪೆಕ್ಟೇಷನ್ ಬರ್ತಾರೆ. ಆಫ್ಟರ್ ಫ್ಯೂ ವೀಕ್ಸ್ ದೇ ವಿಲ್ ಬಿ ನಾರ್ಮಲ್, ಓಕೆ ಓಕೆ ಸರ್ ಫೈನ್ ಸರ್, ಎಕ್ಸ್ಪೆಕ್ಟೇಷನ್ ಆ ಥರ. ಸೊ ಅದನ್ನು ಹೇಳ್ದಂಗೆ ನಾನು, ಎವ್ರಿಬಡಿ ಕ್ಯಾನ್ ಬಿ ಅ ಡಾನ್ಸ್ ಟೀಚರ್, ಎವ್ರಿಬಡಿ ಕ್ಯಾನ್ ಬಿ ಅ ನಾಟ್ ಓನ್ಲಿ ಡಾನ್ಸ್, ಎವ್ರಿಬಡಿ ಕ್ಯಾನ್ ಬಿ ಅ ಟೀಚರ್. ಸ್ಪೆಷಲ್ ಕೆಲವರು ಮಾತ್ರ ಆಗೋದು, ಕೆಲವರು ಏನಾಗಿದ್ದಾರೆ ಅವರು ಚೆನ್ನಾಗಿ ಗೊತ್ತು, ಎಷ್ಟು ಕಷ್ಟಪಟ್ಟು ಒಂದು ಸಂಸ್ಥೆನ ಬೆಳೆಸಬೇಕು ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತು ಆ ಕಷ್ಟ, ಅವ್ರಿಗೆ ಆ ಕಷ್ಟ ಆಗಲಿ ಅಲ್ಲಿ ಹೋಗಿ ಬಂದಿರೋ ಅವ್ರು ಹೋಗ್ತಿರೋ ಹಾದಿಲಿ ಏನೇನೋ ಬರುತ್ತೆ ಸಾವಿರಾರು ಇದು, ಓಕೆ ನಾವು ಅದನ್ನೆಲ್ಲ ಮೆಟ್ಟಿ ಮುಂದೆ ನಡಿಬೇಕು ಅಂದರೆ ಕಾರಣ ಯಾರುತ್ತ ಸ್ಟೂಡೆಂಟ್ಸ್, ಆ ಸ್ಟೂಡೆಂಟ್ಸು ನಮ್ಮ ಕ್ಲಾಸ್ಗೆ ಕಂಫರ್ಟಬಲ್ ಆಗಬೇಕು ಅಂತ ಹೇಳಿದ್ರೆ ನಾವು ಆ ಸ್ಟೂಡೆಂಟ್ ಲೆವೆಲಲ್ಲಿ ಇಳಿಬೇಕು. ನಿಮ್ಮ ಸ್ಟೂಡೆಂಟ್ ಯಾರೇ ಆಗಲಿ, ಎರಡು ವರ್ಷ ಮೂರು ವರ್ಷ ಇಲ್ಲ ಹದಿನೈದು ವರ್ಷ ಇಲ್ಲ ಇಪ್ಪತ್ತೈದು ವರ್ಷ ಇಲ್ಲ ಐವತ್ತು ವರ್ಷ ಯಾರೇ ಆಗಲಿ, ಅವರೆಲ್ಲ ನಮಗೆ ಮಕ್ಕಳೇ. ನೀನು ದೊಡ್ಡವರಂದ ತಕ್ಷಣ ಒಂಥರ, ಚಿಕ್ಕವರಂದ ತಕ್ಷಣ ಒಂಥರ, ನೋ ನೀವ್ ಆಲ್ ನವ್ ಯು ಆಲ್ ಆರ್ ಮೈ ಕಿಡ್ಸ್, ಓಕೆ ಆ್ಯಂಡ್ ಲೆಟ್ಸ್ ಡೂ ದಿಸ್, ಎಸ್ ಬಿ ಕಂಫರ್ಟಬಲ್. ನಾನು ಮಕ್ಕಳ ಜೊತೆ ನಾನು ಮಕ್ಕಳಾಗಿರ್ತೀನಿ, ಆವಾಗ ಅವ್ರಿಗೆ ಕಂಫರ್ಟಬಲ್ ಆಗುತ್ತೆ. ಕೋಪದಲ್ಲಿ ಭಯಾನಕ ಸಕ್ಕ ಸ್ಟ್ರಿಕ್ಟ್ ನಾನು, ವೆನ್ ಇಟ್ ಕಮ್ಸ್ ಟು ಪರ್ಫೆಕ್ಷನ್ ವೆರಿ ವೆರಿ ಸ್ಟ್ರಿಕ್ಟ್, ದಟ್ ಟೈಮ್ ಸ್ವಲ್ಪ ಅಡ್ಡಾಡ್ತಾರೆ, ಬಟ್ ಐ ನೋ ಹೌ ಟು ಟೇಕ್ ಕೇರ್ ಆಫ್ ಮೈ ಕಿಡ್ಸ್. ಸೊ ಇವಾಗ ವೆಸ್ಟರ್ನ್ ಅಂತ ಬಂದಾಗ ತುಂಬ ಸ್ಟೈಲ್ ಇದೆ, ಬಾಲಿವುಡ್ ಆಗಲಿ ಕಂಟೆಂಪ್ರರಿ ಹಿಪ್ ಹಾಪ್ ತುಂಬ ಇದೆ. ಸೊ ಯಾವ್ದಾದ್ರು ಎಡಿಟ್ ಎಕ್ಸ್ಪ್ಲೈನ್ ಮಾಡೋಕ್ಕಾಗುತ್ತಾ, ಅಂದ್ರೆ ನೀವು ಹೇಳ್ಕೊಡೋ ಸ್ಟೈಲ್ ಡಿಫರೆಂಟ್ ಆಗುತ್ತೆ, ಲೈಕ್ ನಾನು ಹೇಳ್ಕೊಡೋ ಸ್ಟೈಲ್ ಫ್ರೀ ಸ್ಟೈಲ್, ಅದು ಫ್ರೀ ಸ್ಟೈಲ್ ಅಲ್ಲಿ ಕೆಲವರಿಗೆ ಒಬ್ಬೊಬ್ರು ಒಂದೊಂದರ ಇದಿದೆ, ಫ್ರೀ ಸ್ಟೈಲ್ ಅಂದ್ರೆ ಇದು ಫ್ರೀ ಸ್ಟೈಲ್ ಅದು ಫ್ರೀ ಅಂದ್ರೆ ಒಬ್ಬೊಬ್ರು ಒಂದೊಂದರ ಇದಿದೆ. ನಾನು ಕಲ್ತಿದ್ದ ಸ್ಟೈಲು, ನಾವು ಮಾಡ್ತಿದ್ದ ಸ್ಟೈಲು ಪ್ರೊಫೆಷನಲ್ ಫೀಲ್ಡ್ ಅಂದ್ರೆ ನಮ್ಮ ಟೀಮ್ ಅಲ್ಲಿ ನಾನು ಮಾಡ್ತಾ ಇರೋದು, ನಾನು ಹೇಳ್ಕೊಡ್ತಿರೋ ಸ್ಟೈಲ್ ಎಲ್ಲ ಒಂದೇ, ದಟ್ ಈಸ್ ಫ್ರೀ ಸ್ಟೈಲ್. ನಮ್ಮ ಸರ್ ಹೇಳ್ಕೊಡ್ತಿದ್ದು ಅದೇ, ನಾವು ಮಾಡ್ತಿದ್ದು ನಮ್ಮ ಗ್ರೂಪಲ್ಲೂ ಅದೇ, ನಾನು ಹೇಳ್ಕೊಡ್ತಿರೋದು ಅದೇ ಫ್ರೀ ಸ್ಟೈಲ್. ಇಲ್ಲಿ ನಾವು ಒನ್ ಪರ್ಟಿಕ್ಯುಲರ್ ಪ್ಯಾಟರ್ನ್ ಯೂಸ್ ಮಾಡೋಲ್ಲ. ಲೈಕ್ ಫಾರ್ ಎಕ್ಸಾಂಪಲ್, ಕೊರಿಯೋಗ್ರಫಿ ಮಾಡಬೇಕು ಅಂತಂದರೆ
ಕಂಟೆಂಪ್ರರಿ ಇಸ್ ಡಿಫ್ರೆಂಟ್, ಇಂಡಿಯನ್ ಕಂಟೆಂಪ್ರರಿ ಇಸ್ ಡಿಫ್ರೆಂಟ್, ಬ್ಯಾಲೆ ಕಂಟೆಂಪ್ರರಿ ಇಸ್ ಡಿಫ್ರೆಂಟ್. ದೇರ್ ಇಸ್ ಅ ಟೂ ಡಿಫ್ರೆಂಟ್ ಕಂಟೆಂಪ್ರರಿ, ಆ ಸ್ಟೈಲೇ ಡಿಫ್ರೆಂಟ್. ಅಟ್ಟಕಲರಿ ಇಸ್ ಅಮೇಝಿಂಗ್ ಸ್ಟೈಲ್ ಅಂಡ್ ಅದು ಮಾತ್ರ ಕಲಿಬೇಕು ಅಂತಂದರೆ ಎಲ್ಲ ಇಟ್ಸ್ ಅ ವೆರಿ ಡಿಯರ್ ಡಿಫಿಕಲ್ಟ್ ಥಿಂಗ್. ಬ್ಯಾಲೆ ಕಂಟೆಂಪ್ರರಿ, ಇಂಡಿಯನ್ ಕಂಟೆಂಪ್ರರಿ, ಅಟ್ಟಕಲರಿ, ವೆಸ್ಟರ್ನ್ ಡಾನ್ಸ್. ವೆಸ್ಟರ್ನ್ ಅಂದರೆ ಹಿಪ್ ಹಾಪ್, ಲಾಕಿಂಗ್ ಪಾಪಿಂಗ್, ಆಮೇಲೆ ಬಿ ಬೋಯಿಂಗ್, ಇವೆಲ್ಲ ಏನಿದೆ ಆ ವರ್ಡ್ನ ನಾನು ಆಲ್ಮೋಸ್ಟ್ ಏನು ಒಂದು 10 ವರ್ಷನ ಕೇಳ್ತಾ ಇದ್ದೇನೆ. ನಾವು ಕಲಿಸಿ ನಾವು ಕೇಳಿದ್ದು ಒಂದು ಅಂದರೆ ಬ್ರೇಕ್ ಡಾನ್ಸ್, ರೋಬೋಟಿಕ್ ಡಾನ್ಸ್ ಅಂತ ಹೇಳ್ತಾರೆ. ನಾವು ಕಲ್ತ್ಕೊಂಬಂದಿರೋದಲ್ಲ, ನೀವು ಯಾರೇ ಹಳೇ ಟೀಚರ್ ಹತ್ರ ಹೋಗಿ, ಲೈಕ್ ನಮ್ಮ ಸರ್ ಹತ್ರ ಹೋಗಿ, ನಮ್ಮ ಸರ್ರು ನಮ್ಗಿಂತ ಹಳಬ್ರು, ಅವ್ರ ಹತ್ರ ಹೋಗ್ಬಿಟ್ಟು ಸರ್ ಇನ್ನಂತ ಹೇಳಿದ್ರೆ ಅವ್ರಿಗೆ ಸ್ವಲ್ಪ ಏನು ಬ್ರೇಕ್ ಡಾನ್ಸ್. ಆ ಬ್ರೇಕ್ ಡಾನ್ಸ್ ಅಂದ್ರೆ ಇಲ್ಲಿ ಮಿಥುನ್ ಚಕ್ರವರ್ತಿ ಇಷ್ಟ ಇಲ್ಲ ಅನ್ಕೊಂಡು, ಅವಾಗೆಲ್ಲ ಬ್ರೇಕ್ ಡಾನ್ಸ್, ಇನ್ಫ್ಯಾಕ್ಟ್ ಪ್ರಭುದೇವನ ಅಷ್ಟು ಬ್ರೇಕ್ ಡಾನ್ಸ್ ಅಂದಿದೆ. ಸೊ ಬ್ರೇಕ್ ಡಾನ್ಸ್, ಆಮೇಲೆ ವಿ ಸ್ಟಾರ್ಟೆಡ್ ಅಡಾಪ್ಟಿಂಗ್ ಔಟ್ ಸೈಡ್ ಲೈಕ್ ಹಿಪ್ ಹಾಪ್. ಇಟ್ಸ್ ಅ ಬ್ಯೂಟಿಫುಲ್ ಸ್ಟೈಲ್, ಸ್ಟಾರ್ಟೆಡ್ ಇನ್ US ಇನ್ ಸ್ಟ್ರೀಟ್ ಅಲ್ಲಿ ರೋಡಲ್ಲಿ ಆಗಿದೆ ಹಿಪ್ ಹಾಪ್, ಎಲ್ಲರೂ ಗೊತ್ತು. ಸಾಲ್ಸಾ, ಜೈ, ದಿಸ್ ಆಲ್ ಲೈಕ್ ವಿ ಆರ್ ಅಡಾಪ್ಟಿಂಗ್ ಸಮ್ ಔಟ್ಸ್ ಇದರಲ್ಲಿ. ಸೊ ನಾನು ಹೇಳ್ಕೊಡೋದು ಫ್ರೀ ಸ್ಟೈಲ್. ಅದರಲ್ಲಿ ಓಕೆ ಹೇಳ್ದಂಗೆ ಒಂದು ಕೊರಿಯೋಗ್ರಫಿ ಮಾಡಬೇಕಾದ್ರೆ ಆ ಬಿಟ್ಟಿಗೆ ಯಾವ ಥರ ಬರುತ್ತೆ ಅದರ ತಕ್ಕನಾಗಿ ಒಂದೊಂದು ಸರಿ ನಾವೇನು ಮಾಡ್ತೀವಿ, ಒಂದು ಬಿಟ್ಟಲ್ಲಿ ಆ ಸಾಲ್ಸಾನೋ ಸ್ಟೆಪ್ಸ್ ಇರುತ್ತೆ, ಜೈವೂ ಇರುತ್ತೆ, ನಮ್ಮ ಬಾಲಿವುಡ್ ಸ್ಟೈಲ್ ಫ್ರೀ ಸ್ಟೈಲೂ ಇರುತ್ತೆ, ಬಾಲಿವುಡ್ ಅಂತ ಹೇಳ್ತೀವಿ. ಬಟ್ ಆದರೆ ನನ್ನ ಪ್ರಕಾರ ಹೇಳ್ಬೇಕಾದ್ರೆ ಫಿಲ್ಮಿ ಅಂತ ಹೇಳ್ತೀನಿ. ಬಿಕಾಸ್ ಬಾಲಿವುಡ್ ಇಸ್, ಇಟ್ಸ್ ನಾಟ್ ಓನ್ಲಿ ಬಾಲಿವುಡ್, ಹಿಂದಿ ಅಂದರೆ ಬಾಲಿವುಡೇ ಅಲ್ಲ, ನಮ್ಮ ಕನ್ನಡದಲ್ಲೂ ಸಾಂಗ್ ಇದೆ, ನಾವು ಅದರಲ್ಲೂ ಡಾನ್ಸ್ ಮಾಡ್ತೀವಿ, ತಮಿಳಲ್ಲೂ ಇದೆ, ತಮಿಳಲ್ಲೂ ನಾವು ಮಾಡ್ತೀವಿ, ತೆಲುಗುಲ್ಲೂ ಇದೆ, ಮಲಯಾಳಂ ಇದೆ, ಒಳ್ಳೊಳ್ಳೆ ಸಾಂಗ್ ಅದಕ್ಕೆಲ್ಲ ಡಾನ್ಸ್. ಇಟ್ಸ್ ಅ ಫಿಲ್ಮಿ, ವಾಟ್ ಐ ಕ್ಯಾನ್ ಸೇ ಇಟ್ಸ್ ಅ ಫಿಲ್ಮಿ, ಫಿಲ್ಮಿ ಇದು ಅವೆಲ್ಲ ಮಿಕ್ಸ್ ಮಾಡಿ ಒಂದು ಪ್ರೆಸೆಂಟೇಷನ್ ಆ ಥರ ಬರುತ್ತೆ. ದಟ್ ಈಸ್ ಕಾಲ್ ಲೈಕ್ ಡಿಫ್ರೆಂಟ್ ಡಿಫ್ರೆಂಟ್, ಒಬ್ಬೊಬ್ರಿಗೆ ಒಂದೊಂಥರ ಒಪಿನಿಯನ್. ದಿಸ್ ಇಸ್ ಮೈ ಒಪಿನಿಯನ್. ಸೊ ಇಷ್ಟು ವರ್ಷದಿಂದ ಕ್ಲಾಸ್ ನಡೆಸ್ತಾ ಇದ್ದೀರಾ, ಯಾವುದಾದ್ರೂ ಒಂದು ಸ್ಟೂಡೆಂಟ್ ನಿಮ್ಗೆ ಮರೆಯೋಕ್ಕೆ ಆಗಲ್ಲ ಅಂದರೆ ಅಷ್ಟು ಒಳ್ಳೆ ಸ್ಟೂಡೆಂಟ್, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಅಥವಾ ಏನು ಏನೊಂದು ಆ ಸ್ಟೂಡೆಂಟಲ್ಲಿ ಒಳ್ಳೆ ಗುಣ ನಿಮ್ಗೆ ಯಾವತ್ತೂ ಮರೆಯೋಕ್ಕಾಗಲ್ಲ ಅಂತ ಈ ಡ್ಯಾನ್ಸ್ ಕ್ಲಾಸ್ ನಡೆದಿದ್ದೀವಿ, ಯಾವುದಾದ್ರು ಒಂದು ಇನ್ಸಿಡೆಂಟ್ ಬೇಜಾನ್ ಜನ ಇದಾರೆ ಆ ಥರ. ಅದರಲ್ಲಿ ಪಠಾರ ಅಂತ ಹೆಸರು ಬರೋದೇ ಒಂದು ಚಿಕ್ಕುಳ್ಳಿ ಪಟಾಕಿ, ನಮ್ಮ ಸುಹಿತಾ. ಓಕೆ, ಏನ್ ಅಂದ್ರೆ ಪಟ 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 ಅಂತ ಮಾತಾಡ್ತಾಳೆ, ಅಷ್ಟೇ ಚೆನ್ನಾಗಿ ಡಾನ್ಸ್ ಮಾಡೋಳು, ಆ ಥರ ಕ್ಯಾಚ್ ಮಾಡಿದ್ರು ಅಷ್ಟೇ. ಆ್ಯಂಡ್ ನಾನು ಏನಕ್ಕೆ ಸುಹಿತಾ ಫಸ್ಟ್ ಹೆಸರು ತಗೊಳ್ತೀನಿ ಅಂದರೆ ಈಗ ಮುಂದೆನೂ ತಗೊಳ್ತೀನಿ ಅವಳ ಹೆಸರು, ನಾನು ಯಾವತ್ತೂ ಮರೆಯಲ್ಲ. ನಮ್ಮ BTM ಲೇಔಟಲ್ಲಿ ಫಸ್ಟ್ ಕ್ಯಾಸೆಟ್ ಶಾಪು ಯಾ ಏನು ಇದು ಬಂತು ಅವ್ರು, ಇವಾಗಲೂ ಇದ್ದಾರೆ ಅವರು, ಡಿಸ್ನಿ ಬೇಕರಿ ಅಂತ ಹೇಳಿಲ್ಲ, ಅಲ್ಲಿ ಆ ಓನರ್ ಅವರ ರತ್ನಾಕರ್ ಸರ್ ಅವರ ಮಗಳು, ಆ ಹುಡುಗಿ ಡಾನ್ಸ್ ಮಾಡ್ತಿದ್ಲು. ಓಹೋ ಹೋ ಹೋ, ಫ್ಯಾಂಟಾಸ್ಟಿಕ್ ಅವ್ಳು ಮಾಡೋ ನನಗೇನೆ ಒಂಥರ ಖುಷಿ ಆಗಲಿ, ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತಾ ಇದ್ಲು ಅಂದರೆ. ಈಗೆಲ್ಲ ಬಿಟ್ಬಿಟ್ಟಿದ್ದಾರೆ, ಇವಾಗೆಲ್ಲ ಓದು ಓದಲ್ಲ ಸರಿಗೆ, ಅದಕ್ಕೆ ಬಿಡಿಸ್ಬಿಟ್ರು ಅಂಕಲ್ಲು. ಬಟ್ ಆದರೆ ಸಕ್ಕತ್ತು, ಐ ಥಿಂಕ್ ಅವಳು ಐ ಡೋಂಟ್ ನೋ ಸೆಕೆಂಡ್ ಥರ್ಡ್ ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಾಗ 100 ಜನಕ್ಕೆ ಡಾನ್ಸ್ ಹೇಳ್ಕೊಟ್ಟಿದ್ದಾರೆ. ಓಕೆ, 100 ಜನಕ್ಕೆ ಆ ಏಜಲ್ಲಿ ಹೇಳ್ಕೊಟ್ಟಿದ್ದಾಳೆ ಅಂದರೆ ಆ್ಯಂಡ್ ಫ್ಯಾಂಟಾಸ್ಟಿಕ್ ಸ್ಟೂಡೆಂಟ್. ಹಾಗೇ ಸುಮಾರು ಜನ ಇದ್ದಾರೆ, ಇನ್ನೊಬ್ಬ ಹುಡುಗ ತನ್ಮಯ್ ಅಂತ, ಅವನು ನಾನು DPS ಅಲ್ಲಿ ವರ್ಕ್ ಮಾಡ್ತೀನಿ ಆಸ್ ಎ ಡಾನ್ಸ್ ಟೀಚರ್ ಅಲ್ಲಿ. ನಾನು ಆಲ್ಮೋಸ್ಟ್ ದಿಸ್ ಇಸ್ ಮೈ 14th ಇಯರ್. ಯಾ ನಾನು ಫಸ್ಟ್ ಇಯರ್ ನಾನು DPS ಜಾಯ್ನ್ ಆದಾಗ ಸೆಕೆಂಡ್ ಡೇ ಒಂದು ಗ್ರೂಪ್ ಅಲ್ಲಿ ಡಿಸ್ಕಷನ್ ಮಾಡ್ಬೇಕಾದ್ರೆ ಐ ವಾಸ್ ಲೈಕ್ ನೋಡಿದೆ ಅವಾಗ ತುಂಬಾ ಚೆನ್ನಾಗಿ ಮಾಡೋಣ, ನಾನು ನೋಡಿದ ತಕ್ಷಣ ಓಡೋಗ್ಬಿಡ, ನಂಗೆ ಗೊತ್ತಿಲ್ಲ ಏನಕ್ಕೆ ಅಂತ ಹಂಗೆ ಓಡಕ್ಕಾರ. ಇನ್ನೊಂದು ಸರಿ ಸಿದ್ಧ ಅಂತ ಅನ್ಕೊಂಡು ಆಮೇಲೆ ನೋಡಿದ್ರೆ ಅವನು ಸಕಲ ಡಾನ್ಸ್ ಮಾಡ್ತಾನೆ, ತುಂಬ ಚೆನ್ನಾಗಿ ಡಾನ್ಸ್ ಮಾಡ್ತಾನೆ ಅವನು. ಅವನು ಇಲ್ಲೂ ಮಾಡ್ತಾನೆ ಅವನು, ಓಕೆ ನಾವು ಇಸ್ ಗ್ರೋನ್ ಅಪ್. ಅವಾಗ ಅವಳು ಆಮೇಲೆ ಕರೆದ್ರಿ ಯಾಕೆ ಡಾನ್ಸ್ ಮಾಡ್ತಾನೆ, ದೆನ್ ಅವ್ನು ಡಾನ್ಸ್ ಮಾಡ್ಬಿಟ್ಟು ಸ್ಟೈಲ್ ನೋಡ್ಬಿಟ್ಟು ದೆನ್ ಐ ಸ್ಟಾರ್ಟೆಡ್ ಟೇಕಿಂಗ್ ಹಿಮ್ ಫ್ರಮ್ ಸಮ್ ಪ್ರೋಗ್ರಾಮ್ಗೆ. ಅದೇ ಟೈಮಲ್ಲಿ ನನಗೆ ಇನ್ನೊಂದು ಹುಡುಗಿ ನಮ್ಮ ಸ್ಕೂಲಲ್ಲಿ ಪರಿಚಯ ಆಯ್ತು, ಅದು ಐಶ್ವರ್ಯ. ಆ ಹುಡುಗಿನೂ ಅಷ್ಟೇ ಅಮೇಸಿಂಗ್ ಡಾನ್ಸ್, ಹತ್ರ ಬೇಜಾರ ನಾನು ಹೇಳ್ಕೊಂಡೋದ್ರೆ ಬೇಜಾರು. ಇವಾಗ ಇವ್ರ ಹೆಸರು ಹೇಳ್ತಾ ಇದ್ದೇನೆ, ನಾಳೆ ಹೆಸರು ನನ್ನ ಫೋನ್ ನನ್ನ ಸ್ಟೂಡೆಂಟ್ ಬಂದು ಸಾರ್ ನನ್ನ ಹೆಸರು ಹೇಳ್ಕೊಂಡಿಲ್ಲ ಅಂದರೆ ಅದು ಥರ ಇನ್ನೊಂದು. ಬಟ್ ಅದು ಇವರೆಲ್ಲ ಕಣ್ಣಿಗೆ ಹಾಕ್ತೇನೆ, ಯಾವುದು ಮರೆಯೋಕ್ಕಾಗಲ್ಲ ಇವನ್ನೆಲ್ಲ.
ಅವ್ರಿಗೆ ನೆಕ್ಸ್ಟ್ ನನ್ನ ಕ್ಲಾಸಿಗೆ ಜಾಯ್ನ್ ಆದ ಅವನು ತನ್ಮಯ್ ಎಸ್ಪೆಷಲಿ ಅವ್ನು ಡ್ಯಾನ್ಸ್ ಆಡ್ತಿದ್ದ ನಮ್ಮ ಅಪ್ಪ ಅಮ್ಮ ಅವ್ನ ಫ್ಯಾನ್. ಓಕೆ ಏನಕ್ಕೆ ಅಂತ ಹೇಳಿದ್ರೆ ನಾನು ಚಿಕ್ಕ ವಯಸ್ಸಲ್ಲಿ ಯಾವ ಥರ ಮಾಡ್ತಾ ಇದ್ದೆ ಅವನು ಅದೇ ಥರ ಮಾಡ್ತೀನಿ. ಒನ್ ಮೋರ್ ಬಾಯ್ ಇನ್ನು ಫ್ಯೂ ಈಗ ಅಂತ ಹೇಳಿದ್ರೆ ಪಿಗ್ನೇಶ್ ಅಂತ ಒಂದು ಹೇಳಿದ್ದಾನೆ ಎಕ್ಸ್ಪ್ರೆಷನ್ ನಂಬರ್ ಸೂಪರ್ ಸಖತ್ ಎಕ್ಸ್ಪ್ರೆಷನ್ ಕೊಡ್ತಾನೆ ಬಟ್ ಕಣ್ಣಿಗೆ ಒಳಗೆ ಬೈತಾಗ್ತಿರ ಎಕ್ಸ್ಪ್ರೆಷನ್ ಸಖತ್ ಕೊಡ್ತಾನೆ. ಹಾಗೆ ನಮ್ಮ ರುಣ್ಣುನ್ ಅಂತ ಇದ್ದಾನೆ ಆ ಸ್ಟೈಲ್ ಇವಳಿ ಅವನು ಜಾಯಿನ್ ಆದಾಗ ನನ್ನ ಕ್ಲಾಸ್ಗೆ ಐ ಥಿಂಕ್ ಈಸ್ ಅರೌಂಡ್ 3 ಇಯರ್ಸ್ ಸಂಬೆ 3.5 ಇಯರ್ಗೆ ನಾನು ಅವನನ್ನ ಲೆವೆಲ್ 3 ಹಾಕಿದ್ದೆ. ಅವನು ಲೆವೆಲ್ 3 ಈಸ್ ಅವ್ರ ಲೆವೆಲ್ 1 ಲೆವೆಲ್ 2 ಲೆವೆಲ್ 3 ಲೆವೆಲ್ 3ನೇ ನಾನು ಇದು ಮಾಡ್ಕೊಳ್ಳೋದು ಜಾಸ್ತಿ ಮಾಡ್ಕೊಳ್ಳ ಸಾಕು ಅಷ್ಟೇ ಗೊತ್ತಾಗುತ್ತೆ ನಮ್ಗೆ. ಇನ್ನ ಆ ದೊಡ್ಡವ್ರ ಜೊತೆ ಆ ಮಕ್ಕಳ ಜೊತೆ ಮಾಡ್ತಾರಲ್ಲ ಏನ್ ಮಾಡ್ತಿದ್ದ ಅಂದ್ರೆ ಅವನು ಈಗ ಗೊತ್ತಿಲ್ಲ ಮೇ ಬಿ ಬರ್ತಾ ಇದ್ದ ಮೇ ಬಿ ಸಿನ್ಸ್ ಮೇ ಬಿ ದಿಸ್ ಕರೋನಾ ಅದಕ್ಕೋಸ್ಕರ ಬರ್ತಾ ಇಲ್ಲ ಬಟ್ ಆದ್ರೆ ಫೈಂಟಸ್ಟ್ ಇವರೆಲ್ಲ ಇದು ಹುಡುಗಿಗಳು ಅಷ್ಟೇ ಸುಮಾರು ಜನ ಇದ್ದಾರೆ. ಅವ್ರಿಗೆ ಸೇರಾ ಅಂತ ಒಂದು ಹುಡುಗಿ ಇದ್ದಾರೆ ಶೀಸ್ ಆಲ್ಸೋ ಫ್ಯಾಂಟಾಸ್ಟಿಕ್. ಆ ಮೂಮೆಂಟ್ ಆಗಲಿ ಆ ಜರ್ಕ್ ಆಗಲಿ ಆ ಸ್ಟ್ಯಾಂಡಿಂಗ್ ಪೊಸಿಷನ್ ಆಗಲಿ ಆ ಇದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ದಟ್ಸ್ ಆಲ್ ಐ ಕ್ಯಾನ್ ಸೇ. ಆ್ಯಂಡ್ ನನ್ನ ಕ್ಲಾಸಲ್ಲಿ ಬರೋ ಮಕ್ಕಳೆಲ್ಲ ಚೆನ್ನಾಗಿ ಮಾಡ್ತಾರೆ ಬಿಕಾಸ್ ನಾನು ಹೇಳ್ಕೊಡೋದು. ಆಮೇಲೆ ಬಿಕಾಸ್ ಆಮೇಲೆ ಸರ್ ಏನು ಸರ್ ನಾನು ಹೆಸರು ಕೊಟ್ಟಿಲ್ಲ ಅಂದ್ರೆ ಅದಕ್ಕೋಸ್ಕರ ಸುಮ್ಮನೆ ಇದು ಮ್ಯಾಚಪ್ ಅದಕ್ಕೋಸ್ಕರ ಎವ್ರಿಬಡಿ ಕೆಲವರು ಡಾನ್ಸ್ ಚೆನ್ನಾಗಿ ಮಾಡ್ತಾರೆ ಕೆಲವರು ಡಾನ್ಸ್ ಚೆನ್ನಾಗಿ ಮಾಡಲ್ಲ ಬಟ್ ಡಸಂಟ್ ಮೀನ್ ದಟ್ ದೇ ಆರ್ ಲೈಕ್ ನನಗೆಲ್ಲ ಒಂದೇ ಎವ್ರಿಬಡಿ ಸೇಮ್ ಈಕ್ವಲ್. ಸೊ ಐ ಲವ್ ಮೈ ಕಿಡ್ಸ್ ನನಗೆ ಮಕ್ಕಳಾದ್ರೆ ಪ್ರಾಣ. ಅದಕ್ಕೆ ಈ ಪ್ರೊಫೆಷನ್ ತೊಗೊಂಡಿದ್ದು ನಾನು ಇದನ್ನೇ ಮಾಡ್ತಾ ಮಾಡ್ತಾ ಹೋಗ್ತಿದ್ದೇನೆ. ಐ ಆಮ್ ರಿಯಲಿ ಮಿಸ್ಸಿಂಗ್ ಮೈ ಕಿಡ್ಸ್ ನಾನು ವೇಟ್ ಮಾಡ್ತೇನೆ ಯಾವಾಗ ಬರ್ತಾರೆ ಇಲ್ಲ ಅಂತ. ಸೊ ಈ ಕೊರೋನಾ ಬಂದಿದೆ ಇದರಿಂದ ಕ್ಲಾಸ್ ಮೇಲೆ ಏನು ಇಂಪ್ಯಾಕ್ಟ್ ಬೀರಿದೆ ನಿಮಗೆ? ಕ್ಲಾಸ್ ಮೇಲೆ ನನ್ನೊಬ್ಬರಿಗೆ ಅಂತ ಅಲ್ಲ, ಇದು ಆ್ಯಕ್ಚುಲಿ ಪ್ರತಿಯೊಬ್ಬ ಟೀಚರ್ ಮೇಲೂ ಬಿದ್ದಿದೆ. ಪ್ರತಿಯೊಬ್ಬರು ಟೀಚರ್ಗೆ ತುಂಬ ತುಂಬ ತುಂಬಾ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಹೆಂಗ ಹೋಗಿದೆ ಅಂತ ಹೇಳಿದ್ರೆ ನಮಗೆ ಏನು ಮಾಡೋದು ಅಂತ ಕೆಲವರು ಫುಲ್ಲಿ ಕಮಿಟೇಟೆಡ್. ಓಕೆ ನಮ್ಮಂಥ ಫುಲ್ಲು ಪ್ರೊಫೆಷನಲ್ ಟೀಚರ್ ತೊಗೊಂಡಿದ್ದಾರಲ್ಲ ಅವ್ರಿಗೆಲ್ಲ ಸಿಕ್ಕಾಪಟ್ಟೆ ಹೊಡ್ತಾಗುತ್ತೆ. ಆ್ಯಂಡ್ ನನಗೂ ಸಿಕ್ಕಾಪಟ್ಟೆ ಇದಾಗಿದೆ. ಫುಲ್ಲಿ ಎಲ್ಲ ಬೇಗ ಆಗಬೇಕು ಅಂದ್ಕೊಂಡಿದ್ವಿ. ನಾನೇನು ಒಂದು ರಿಕ್ವೆಸ್ಟ್ ಮಾಡ್ತೀನಿ ಅಂದರೆ ಪೇರೆಂಟ್ಸ್ ಐ ನೋ ಕೆಲವು ಪೇರೆಂಟ್ಸು ತುಂಬಾ ಹೆಲ್ಪ್ಫುಲ್ಲು. ಎಷ್ಟು ನಾನು ಅವ್ರಿಗೆ ಎಷ್ಟು ಏನು ಹೇಳಿದ್ರು ಕಮ್ಮಿ. ಬಿಕಾಸ್ ಕರೋನಾ ಸ್ಟಾರ್ಟ್ ಆಗಿ ಲಾಕ್ಡೌನ್ ಸ್ಟಾರ್ಟ್ ಆಯ್ತಲ್ಲ ಅವ್ರ ನೆಕ್ಸ್ಟ್ ವೀಕೇ ನಾನು ಕಾಲ್ ಮಾಡಿ ಸರ್ ನೀವು ವರ್ಚುವಲ್ ಸ್ಟಾರ್ಟ್ ಮಾಡಿ ಸರ್ ವಿಡಿಯೋ ಅಲ್ಲಿ ಮಾಡಿ ಸರ್ ವಾಟ್ಸಪ್ಪಲ್ಲಿ ಮಾಡಿ ಸರ್ ಅವಾಗ ನಮಗೆ ಜಸ್ಟ್ ಸ್ಟಾರ್ಟ್ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಕೆಲವು ಪೇರೆಂಟ್ಸು ಮಾಡಿ ಸರ್ ನೀವು ನಾವಿದ್ದೀವಿ ನೀವು ಮಾಡಿ ನೀವು ಯಾಕೆ ಅಂತ ನಮಗೆ ಧೈರ್ಯ ತುಂಬಿದ್ದಾರೆ. ಆವತ್ತಿಂದ ಇವತ್ತರೂ ಕಳಿಸ್ತಾ ಇದ್ದಾರೆ ಕೆಲವು ಪೇರೆಂಟ್ಸ್ ಅವ್ರು ಆದ್ಮೇಲೆ ಸ್ವಲ್ಪ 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 ಆದ್ಮೇಲಿಂದ ಕಳಿಸ್ತಾ ಇದ್ದಾರೆ. ಅವ್ರಿಗೆ ಎಷ್ಟು ನಾವು ಚಿರಋಣಿ ಅಂತೀವಿ ನಾವು ಮರೆಯೋಕ್ಕಾಗಲ್ಲ ಅವನ್ನೆಲ್ಲ. ಆ್ಯಂಡ್ ಇವರು ಹಾಗೇನೆ ಬೇರೆ ಪೇರೆಂಟ್ಸ್ಗೂ ಹೇಳೋದಿಷ್ಟೇ ದಯವಿಟ್ಟು ಮಕ್ಕಳು ಕಳಿಸಿ. ಓಕೆ ಐ ನೋ ನೀವೂ ತೊಂದರೆ ಇದ್ದೀರಾ ನಾವೂ ತೊಂದರೆ ಇದ್ದೀವಿ ಎಲ್ಲೋ ನಿಮ್ದೆಲ್ಲೋ ಒಂದು ಸ್ವಲ್ಪ. ಓಕೆ ಕೆಲವು ಟೀಚರ್ಗಳು ಇವಾಗ ಫೀಸ್ನ ರಿಡ್ಯೂಸ್ ಮಾಡಿದ್ರೆ ಕಳಿಸ್ತಾರೆ ಅಂದ್ಬಿಟ್ಟು ಅದೆಲ್ಲ ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ತಪ್ಪು ಮಾಡಬೇಡಿ. ಓಕೆ ನಿಮಗೆ ಬರದೇ ಹೋದ್ರೂ ಪರವಾಗಿಲ್ಲ ನಾನೇನು ಹೇಳ್ತೀನಿ ನಿಮಗೆ ಅಂದರೆ ಏನಕ್ಕೆ ಅಂತ ಹೇಳಿದ್ರೆ ನೀವು ಕೆಲವು ಪೇರೆಂಟ್ಸ್ ಆದರೆ ಅಡ್ವಾಂಟೇಜ್ ಆಗಿ ತೊಗೊಂಡು ನನಗಾಗಿದೆ ಎಕ್ಸ್ಪೀರಿಯೆನ್ಸು ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನಾನೇ ಮುಂದೆ ನಿಂತು ಖುದ್ದಾಗಿ ಸ್ವಲ್ಪ ಕಮ್ಮಿ ಫೀಸ್ ಮಾಡ್ತೀನಿ ಕಳಿಸಿ ಅಂತ ಹೇಳಿದ್ರೆ ಏನೇನೋ ಮಾತಾಡಿದ್ದಾರೆ. ಹಾಗೇನೆ ಕೆಲವು ಪೇರೆಂಟ್ಸು ಅದೇ ಗ್ರೂಪಲ್ಲಿ ಅವ್ರಿಗೆ ಅದೇ ಥರ ರಿಪ್ಲೈ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ರಿಪ್ಲೈ ಮಾಡಿದ್ದಾರೆ ಅಂದರೆ ಹೇಳ್ಕೋಬಾರ್ದು ನನಗೆಲ್ಲ. ಬಟ್ ಆದರೆ ದೇ ಆರ್ ಝಿಟ್ ಓಕೆ ಆ ಥರನೂ ಇದು ಮಾಡಿ ಸರ್ ನೀವೇನೇ ಆಗಲಿ ಸರ್ ಮಾಡಿ ನೀವು ನಾವು ಕಳಿಸ್ತೀವಿ ಅಂತ ಮಾಡಿದ್ದಾರೆ. ನನ್ನ ರಿಕ್ವೆಸ್ಟು ಪೇರೆಂಟ್ಸ್ ಪ್ಲೀಸ್ ಓಕೆ ಕಳಿಸಿ ಮಕ್ಕಳನ್ನ. ಓಕೆ ನಿಮ್ಮ ಆ ಒಂದು ಕಾಂಟ್ರಿಬ್ಯೂಷನಿಂದ ನಮ್ಮ ಅಂತ ಸುಮಾರು ಲಕ್ಷಾಂತರ ಟೀಚರ್ಸ್ ಇದ್ದೀವಿ ಅವ್ರಿಗೆಲ್ಲ ಒಳ್ಳೇದಾಗುತ್ತೆ ಪ್ಲೀಸ್. ಅಂಡ್ ಐ ಹೋಪ್ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳೋದು ಇಷ್ಟೇ, ಬೇಗ ಈ ಇದೊಂದು ಕರೋನಾ ಮುಗಿದೋಗ್ಲಿ, ಲೆಟ್ಸ್ ಬ್ಯಾಕ್ ಎಲ್ಲರೂ ಬರಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲ ಟೀಚರ್ಸ್ಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಓಕೆ ಸೊ ನೀವು ಡ್ಯಾನ್ಸಿನ ಪ್ರೊಫೆಷನ್ ಆಗಿ ತೊಗೊಂಡಿದ್ದೀರಾ, ತಗೊಳ್ಳೋಕೆ ಕಾರಣ ಅಂದರೆ ನಿಮ್ಮ ಹಿಂದೆ ಬೆನ್ನೆಲುಬು ಅಂತ ಹೇಳ್ತಾರಲ್ಲ, ಯಾರು ಇನ್ಸ್ಪಿರೇಷನ್ ಆ ವ್ಯಕ್ತಿ ಯಾರು ನಿಮ್ಮ ಮನೆಗೆ ಹಾಕ್ದಿರೋ ಅಂಥದ್ದು?
ಸೊ ಅವ್ರ ಬಗ್ಗೆ ಈ ಕ್ವಶನ್ ನಿಮಗೆ ನಾನು ಎಷ್ಟು ಹೇಳಿದ್ರು ಈ ಥರ ಆಗಲ್ಲ, ನಾವು ಒಂದು ಎರಡು ದಿನ ಆಡಿದ್ರು ಸಾಕಾಗಲ್ಲ. ನನಗೆ ಫಸ್ಟ್ ಈ ಪ್ರೊಫೆಷನ್ ತಗೊಳಕ್ ಕಾರಣ ನಮ್ಮ ಅಪ್ಪ ಅಮ್ಮ. ನಾನು ಅವ್ರು ಮರೆಯೋಕ್ಕಾಗಲ್ಲ, ಬಿಕಾಸ್ ಸುಮಾರು ಜನ ಮನೆಯಲ್ಲಿ, ಸುಮಾರು ಜನ ನನ್ನ ಫ್ರೆಂಡ್ಸೆ ಅವ್ರ ಮನೇಲಿ ಹಿಂಗೆ ಹೇಳಿದ್ರು, ನಾನು ನಾಷ್ಟ ಹೋಗ್ತೇನೆ ಅಂದ್ರೆ ನನ್ನ ಮಗನೇ ಬಂದು ಚೊಡಕ್ ಕಲ್ಸ್ಕೋಗ ಅಂತ. ಸುಮಾರು ಜನ ನಮ್ಮ ಪೇರೆಂಟ್ಸು ನಾನು ತಗೊಳ್ತೇನೆ ತಕ್ಷಣ ಇಮ್ಮಿಡಿಯೇಟ್ ಆಗಿ, ನೋಡಪ್ಪ ನಾನು ಮೊದಲೇ ಹೇಳ್ತೇನೆ, ನಿನ್ನ ಲೈಫು ನಿನ್ನ, ಇದು ನೀನು ಏನು ಬೇಕೋ ಅದನ್ನು ಮಾಡ್ಬೋದು, ಬಟ್ ನಾಳೆ ಸಹ ನಮ್ಮ ಇನ್ನೂ ಹೇಳಬಾರ್ದು ನಾವು ಒಳ್ಳೆ ಗೈಡೆನ್ಸ್ ಕೊಡಲಿಲ್ಲ, ಒಳ್ಳೆ ಎಜುಕೇಷನ್ ಕೊಡಲಿಲ್ಲ ಅಂತ. ಫಸ್ಟ್ ಸೆಕೆಂಡ್ ಇನ್ಸ್ಪಿರೇಷನ್ ನಮ್ಮ ಸರ್ ಡಾನ್ಸಲ್ಲಿ, ನಮ್ಮ ಸರ್ ಗಣೇಶ್ ಸರ್ ಅವರು ನೋಟ್ ಅವ್ರ ಥರ ಮಾಡಬೇಕು ಅಂತ ಇನ್ಸ್ಪಿರೇಷನ್ ಅವ್ರನ್ನಿಂದ. ಎರಡನೇ ವ್ಯಕ್ತಿ ಅಂದರೆ ನನ್ನ ಡಾನ್ಸ್ ಟೀಮಲ್ಲಿ ನಮ್ಮ ಪ್ರೊಫಿ ಎಕ್ಸ್ಟ್ರೀಮಸ್ ನಮ್ಮ ಡಾನ್ಸ್ ಟೀಮಲ್ಲಿ ಹರ್ಷ, ಅವನನ್ನು ಮರೆಯಲ್ಲ. ಯಾಕಂದರೆ ಅವನೇನಾದ್ರೆ ಅವತ್ತಿನ ದಿನ ಅವನ ಹೆಸರು ಯಾವತ್ತ ಇವತ್ತು ನನ್ನ ಅವ್ನು ನನ್ನ ಯಾವತ್ತ ಅಂತಾರೆ, ಇವತ್ತ ನೀನು ನನ್ನ ಜೊತೆ ಇಟ್ಬಿಡು, ನನ್ನ ಹಿಂದೆ ಇಟ್ಕೊಂಡು ನಾನು ಏನು ಮಾಡ್ತೀನಿ ಮಾಡು, ಡಾನ್ಸ್ನ ಇದನ್ನೇ ಪ್ರೊಫೆಷನ್ ತೊಗೋಬೋದು ನೀನು, ಆವಾಗ ಹೇಳಿ ಪ್ರೊಫೆಷನ್ ತೊಗೋಬೋದು ನೀನು, ಇನ್ನೇ ಮಾಡು. ಆ್ಯಂಡ್ ಐ ಸೆಡ್ ಲೈಕ್ ಅವನನ್ನು ನಾನು ಯಾವತ್ತೂ ಮರೆಯಲ್ಲ, ಬಿಕಾಸ್ ಇವರುಗಳೆಲ್ಲ ನಾವೇನಾದ್ರು ಮರೆತರೆ ನಿಜವಾಗ್ಲು ತಪ್ಪಾಗುತ್ತೆ. ಮೂರನೇ ವ್ಯಕ್ತಿ ನಮ್ಮ ಮಲಯಾಳಿ ಫ್ಯಾಮಿಲಿ ಇದೆ ಒಂದು, ನಮ್ಮ ವಿಡಿಯೋ ಬಿಡಲ್ಲಿ ಅವಾಗಲೇ ಹೇಳಿದೆ ಅವರು ಜೈ, ಅವರು ಇಲ್ಲ ಈಗ ನಮ್ಮ ಜೈ ಅನ್ನೋದು ಆಲ್ವೇಸ್ ಸ್ಮೈಲಿ, ಅವರು ಎಲ್ಲ ಏನೋ ನಮ್ಗೆ ಆಶೀರ್ವಾದ ಮಾಡ್ತಾನೆ ಇರ್ತಾರೆ. ಓಕೆ, ಹಾ ಅವರು ಬಿ ಟಿ ಎಮ್ ಲೇಔಟಲ್ಲಿ, ಓಕೆ ಅವ್ರಿಗೆ ಅವ್ರು ಎಲ್ಲರೂ ಅಷ್ಟೇ, ಅವ್ರ ಫ್ಯಾಮಿಲಿನೇ ನಾನು ಯಾವತ್ತೂ ಮರೆಯಲ್ಲ. ಅವ್ರ ಮಕ್ಕಳು ನನ್ನ ಸ್ಟೂಡೆಂಟು, ಆ್ಯಂಡ್ ಇವಾಗ ನನ್ನ ಮಕ್ಕಳು ನನ್ನ ಸ್ಟೂಡೆಂಟ್ಗೆ ಸ್ಟೂಡೆಂಟ್. ಸೊ ಕರ್ಮ ಕರ್ಮ ಲೈಫ್ ಸರ್ಕಲ್ ಭೂಮಿ ಗುಂಡುಗಿದೆ ಎಲ್ಲ ನಾವೇನು ಹೇಳ್ತೀವಿ ಅದು ಹಾಗೆ ಅವರು. ಆಮೇಲೆ ಸ್ಕೂಲ್ನ ಟೀಚರ್ ಆಗಿ ಅದೇ ಪ್ರೊಫೆಷನ್ ಕಂಟಿನ್ಯೂ ಮಾಡ್ಕೊಳಕ್ಕೆ ಹೇಳಿಕ್ಕೆ ಇನ್ನೊಬ್ರು ಮುಖ್ಯವಾದ ವ್ಯಕ್ತಿ ನಮ್ಮ ಬಾವ. ಓಕೆ, ನಮ್ಮ ಬಾವ ನಾನು ಸರಿ ಹೀಗೆ ನಾನು ಪ್ರೊಫೆಷನಲ್ ಟೀಮಲ್ಲಿ ಇದ್ಬಿಟ್ಟು ಇಂಥ ಸ್ಕೂಲ್ ಹೋಗ್ಬಿಟ್ಟು ಹೊರಗಡೆ ಲಾಕ್ ಆದರೆ ಅವಾಗ ಸ್ವಲ್ಪ ಅನ್ಕಂಫರ್ಟಬಲ್ ಆಯ್ತು. ಅವಾಗ ನಮ್ಮ ಬಾವ ಹೇಳ್ಬೋದು, ಅರಿ ನೋಡು ನಿನಗೆ ಗೊತ್ತಿಲ್ಲ ಇದು ಎಂಥ ಫೀಲ್ಡ್ ಅಂತ, ಟೀಚರ್ ಎಲ್ಲರೂ ಇದಿಲ್ಲ, ಅವರು ಅದನ್ನೇ ಹೇಳಿದರು ಮಾಡು ಆಗುತ್ತೆ ಅಡ್ಜಸ್ಟ್ ಆಗೋದು ಮಾಡು ಅಂತ. ಇಟ್ಸ್ ಪಾರ್ಟ್ ಆಫ್ ಮೈ ಲೈಫ್, ಸ್ಕೂಲ್ ಇಸ್ ಮೈ ಪಾರ್ಟ್ ಆಫ್ ಮೈ ಲೈಫ್ ನೌ. ನಮ್ಗೆ ಹೆಂಗೆ ಕಟ್ಟಾಕಂಗಾಗಿದೆ ಅಂತ ಹೇಳಿದ್ರೆ ಅಂದ್ರೂ ಹೋಗ್ತೀನಿ ಅಂತ, ಒಂದು ಎರಡು ಸೇರಿಸ್ ನಾವು ವಿಸಿಟ್ ಮಾಡ್ಕೊಂಡು ನಮ್ಮ ಸ್ಕೂಲ್ ನೋಡ್ತೀನಿ, ನಮ್ಮ ಟೀಚರ್ಸ್ ನೋಡ್ತೀನಿ, ಅಂದರೆ ಪ್ರಿನ್ಸಿಪಲ್ ಅವ್ರು ನೋಡಿಕೊಂಡು ಅಲ್ಲಿರೋ ಕೆಲವರೆಲ್ಲ ಕೆಲಸ ಮಾಡ್ತಾನೆ ಇದ್ದಾರೆ ಅವ್ರನ್ನ ಮಾತಾಡಿಸ್ಕೊಂಡು ಬರ್ತೀನಿ ಫ್ರೆಂಡ್ಸ್ನೆಲ್ಲ. ನಮ್ಮ ಬಾಬ ಅವರು ಅದನ್ನು ಹೇಳಿದ್ರಲ್ಲ ಆ ಮಾತು, ಇವರಿಷ್ಟು ಜನ ಮಾತ್ರ ನಾನು ಯಾವತ್ತೂ ಮರೆಯಲ್ಲ, ನಾನು ಮರೆಯೋಕ್ಕೆ ಆಗೋದು ಇಲ್ಲ, ಇದನ್ನು ನಾನು ನಮ್ಮ ಪೇರೆಂಟ್ಸ್ಗೂ ಹೇಳ್ತಿರ್ತೀನಿ, ನನ್ನ ಮಕ್ಳಿಗೂ ಹೇಳ್ತಿರ್ತೀನಿ ಇದನ್ನು. ಓಕೆ, ನಾನು ನಿಮಗೂ ಹೇಳ್ತಾ ಇದ್ದೀನಿ, ಇವರು ನಮ್ಮ ಲೈಫಲ್ಲಿ ಇವರು ಬರ್ದೇ ಹೋಗಿದೆ ನನ್ನ ಲೈಫಲ್ಲಿ, ಐ ಡೋಂಟ್ ನೋ ಇವತ್ತು ನಾನು ಎಲ್ಲಿರ್ತಿದ್ದೆ ಏನಂತ. ಇಷ್ಟು ಸಾವಿರ ಜನ ಸ್ಟೂಡೆಂಟ್ಸ್ಗೆ ಹೇಳ್ಕೊಟ್ಟಿರೋದು ಟೀಚರ್ ಆಗಿ ಈ ಒಂದು ಇನ್ಸ್ಟಿಟ್ಯೂಟ್ ಮಾಡೋಕ್ಕೆ ಇದೆಲ್ಲ ಮಾಡೋಕ್ಕೆ ಕಾರಣ ಎಲ್ಲರೂ ಆಗ್ತಾ ಇತ್ತು. ಆಲ್ವೇಸ್ ನಾನು ಅವ್ರಿಗೆಲ್ಲ ಚಿರೋಣಿಯಾಗಿರ್ತೀನಿ, ಆಲ್ವೇಸ್ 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 ನಾನು ಥ್ಯಾಂಕ್ಸ್ ಎಷ್ಟು ಹೇಳಿದ್ರು ಇದಾಗಲ್ಲ, ನಾನು ಚಿರೋಣಿಯಾಗಿರ್ತೀನಿ ಅವ್ರ ಲೈಫ್ ಮಾತ್ರ. ಓಕೆ, ಸೊ ಈ ವಿಡಿಯೋ ಎಂಡ್ ಮಾಡೋ ಮುಂಚೆ ನಾನು ಮಾತು ಹೇಳ್ತೀನಿ, ನಾನು ಬಾಲಿವುಡ್ ಅಂತ ವೆಸ್ಟರ್ನ್ ಅಂತ ಏನು ಡ್ಯಾನ್ಸ್ ಕಲ್ತಿದ್ದೀನಿ, ಇಟ್ಸ್ ಆಲ್ ಬಿಕಾಸ್ ಆಫ್ ಹಿಮ್ ಅಂಡ್ ಸರ್. ಸೊ ಈ ಸರ್ ಇಂದ ನನಗೆ ಬಾಲಿವುಡ್ ವೆಸ್ಟರ್ನ್ ಅಂತ ಒಂದು ಡ್ಯಾನ್ಸ್ ಗೊತ್ತಾಗಿದ್ದು. ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್. ನನಗೆ ಆ್ಯಕ್ಚುಲಿ ಐ ಆಮ್ ಸೀರಿಯಸ್ಲಿ ವೆರಿ ವೆರಿ ಹ್ಯಾಪಿ, ಐ ಆಮ್ ಸೋ ಸೂಪರ್ ಡೂಪರ್ ಎಕ್ಸೈಟ್. ಕ್ಯಾನ್ ಸಿ ನನ್ನ ಗೂಸ್ ಪಿಂಪಲ್ ಎಲ್ಲ ಬಂದ್ಬಿಡುತ್ತೆ, ನನ್ನನ್ನು ನನ್ನ ಸ್ಟೂಡೆಂಟ್ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ ಅಂತ ಅದು. ಥ್ಯಾಂಕ್ ಯು ಸೋ ಮಚ್, ಧನ್ಯವಾದಗಳು. ಕೀಪ್ ಡಾನ್ಸಿಂಗ್ ಸಮದ್ ಭವ ಇನ್ಸ್ಟಿಟ್ಯೂಟ್ ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್. ಓಕೆ, ನಿನಗೂ ಅಷ್ಟೇ, ವೆಸ್ಟರ್ನ್ ಆಗಲಿ ಕ್ಲಾಸಿಕಲ್ ಆಗಲಿ ದಯವಿಟ್ಟು ಮಾಡು, ಕ್ಲಾಸಿಕಲ್ ಡಾನ್ಸ್ ಮಾತ್ರ ಬಿಡಬೇಡ, ಕ್ಲಾಸಿಕಲ್ ಡಾನ್ಸ್ ಮಾತ್ರ ಬಿಡಬೇಡಿ. ನನಗೂ ಕ್ಲಾಸಿಕಲ್ ಡಾನ್ಸ್ ತುಂಬ ಇಷ್ಟ, ಭರತನಾಟ್ಯ ಅಂದರೆ ತುಂಬ ಇಷ್ಟ, ಇಲ್ಲೂ ಬಿಟ್ಟು ಮಾಡೋಕ್ಕಿಷ್ಟ,
ಬಟ್ ಆದ್ರೆ ಸ್ವಲ್ಪ ಸುಮ್ಮನೆ ನಾನು ಓಕೆ ಆರ್ಮಡಿ ಕೂತ್ಕೊಳ್ಳೋದಕ್ಕೆ ನಾನು ಹೋಗ್ತಾ ಇದ್ದೆ ಮೊದಲು ಕ್ಲಾಸ್ಗೆ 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 ಹೋಗ್ತಿದ್ದೆ ಯಾವಾಗ ಆರ್ಮಡಿ ಸ್ವಲ್ಪ ಜಾಸ್ತಿ ಬಂದು ಎದುರುಗಡೆ ಪಾಕರ್ ಆಡ್ತಾ ಇದ್ದೆ ಆಮೇಲೆ ಬ್ಯಾಕ್ ಬಿಡಿಸಿ ದೆನ್ ಐ ಸ್ಟಾರ್ಟೆಡ್ ವೆಸ್ಟರ್ನ್ ಡ್ಯಾನ್ಸ್ ಓಕೆ ಕೀಪ್ ಡಾನ್ಸಿಂಗ್ ಕೀಪ್ ಸ್ಮೈಲಿಂಗ್ ಕೀಪ್ ಟೇಕಿಂಗ್ ಇಂಟರ್ವ್ಯೂಸ್ ಇನ್ ಇನ್ ಅ ವೇರಿಯಸ್ ಫಾರ್ ಕೆರಿಯರ್ ಅಲ್ಲಿ ಇನ್ನ ಹೆಂಗ್ ಮಾಡಿ ಅಚೀವ್ ಮಾಡ್ಬೇಕು ಮಾಡು ಆಲ್ ದ ಬೆಸ್ಟ್ Thank you. ಈ ಇಂಟರ್ವ್ಯೂಗೋಸ್ಕರ ನಿಮ್ಮ ಪ್ರೆಷಿಯಸ್ ಟೈಮ್ ನ ಸ್ಪೆಂಡ್ ಮಾಡಿದ್ದೀರಾ. Thank you so much. Thank you to you and thank you to Samadh Baba Institute once again. Thank you so much.